देव बरी सांज देव मोगाच्यानो तुमकां सुमेस्तांक. आज हांगासर संभ्रमाचें वातावरण. आमी सकड कोंकणी मोगी, कोंकणी संस्कृती, कोंकणी संगीताची आमी अभिमानी. तुमकां सर्वांक परत माया मोगाचो नमस्कार. बरी सांज हांव मागतां. ह्या कलेच्या आंगणाक, कलांगणाक परत एक नवो धाकलो रसच्या प्रयत्नाच्या सुरवातेक तुमकां माया मोगाचो येवकार. कोंकणी भास आनी संस्कृती जगोवच्या, वागोवच्या, सुरंगारावच्या आनी मुखल्या पिळगेक पावोवच्या मिसावांत फाटल्या सुमार 40 वर्सां तावन मांड सोबाण संस्थो निरंतर वावुरून आसा तें तुमकांय कळीत आसा. साबार नवलां, साबार सवालां फूड करून नवलां वयर नवलां, धाकल्या वयर धाकले रसुनूच आसच्या कोंकणी संस्कृतेचो राखणो म्हूण नावाडलेल्या आनी ह्या मिसावांत थिरासाणेन प्रामाणीकपणान वावुरच्या माणसोबाण संस्थान परत आनी एक नवाल तुमच्या मुखार तयार केला आनी एक दाखलो आनी तो जावन आसा पयलो विश्व कोंकणी संगीत महामेळ. लगभग 300 पंगडांत 5000 बर पदां, 6000 गावपी गावपिण्यो गायन करून निरंतर 12 दीस 12 घंटे 12 मिनटां भर गायन करून हो दाखलो रसचार आसात. सगळ्या संवसारांत येदोळ अशें घडोवंक ना कोंकणींत. तांतल्या तातूंत कोंकणींत माणसोपणान दुसरे पटी हे प्रयत्न करचे तुमकां कळीत आसा. हाच्या पयल्यानच कोंकणी निरंतरी करून गिन्नेस वर्ल्ड दाखलो रशिल्लो आसा आनी परत दुसऱ्या एका दाखल्याक तयाराय सुरवात. कर्नाटक, गोवा, महाराष्ट्र, केरळा तशें विविध राज्यांत हांव परगांवांत हांव गायन पंगड ह्या कार्यांत गायन करतले. कोंकणी सर धर्मांची भास, कोंकणी आमची भरमची भास, हिंदू मुस्लीम दलित क्रिस्तांव सकडां उलोवची कोंकणी भास हें गीत तुमी आयकलां. ह्या कवितेन वर्णिल्ल्या प्रमाणे ह्या कार्यांत क्रिस्तांव, GSB, Kudmi, Daldi, Siddi, Kharvi, Syrian Orthodox अशें हेर समुदायाचे कोंकणी भाशीक सुमार 5000 कोंकणी पदां गायन करतले. कोंकणी वावराक जिवनच अर्पिल्लो विश्व कोंकणी कलारत्न एरीक बाब ओझेर हो संवसार सांडून गेला तरी ताचें प्रेरण, ताचें मार्गदर्शन, ताचें मुखेलपण कोंकणी वावर आनीकी वेगान मुखार व्हरूंक आमकां वाट दाखयता, प्रेरण दिता. हो पयलो विश्व कोंकणी संगीत महामेळ हाचो महान चेतन जावन आसलो, जावन आसचो एरीक बाब ओझेराक मानान हो दाखलो ह्या महामेळ अर्पण जातलो. 2 ताळयो आमच्या एरीक बाबाच्या मानाक. तर ह्या संगीत महामेळाच्या मुहूर्त तशेंच लांचन मेकली कार्य आज हांगासर ह्या वेदीर चलतलें, विशिश्ट रितीन चलतलें तें तुमी पळयतल्यात. ह्या कार्याक परत तुमकां माया मोगाचो, गौरवाचो, अभिमानाचो हार्दीक येवकार मागता. आमचे सैरे येवनच आसात, येतले. आयल्या उपरांत आमी कार्य सुरवात केल्या वेदीर. आतां आमच्या मांडसोबाणाचो गायन पंगड आसा सुमेळ. सुमेळ पंगड आतां कोंकणी गायन तुमचे मुखार प्रस्तुत करता. देव बरें करूं. Mm-hmm. सांजो. प्रकाश दिता तूं खंय आसाय सांग म्हाका, हांव राखून रावतां तुका. सर्वें करनाका. प्रकाश दिता तूं खंय आसाय सांग म्हाका, हांव राखून रावतां तुका. सर्वें करनाका. घम घम परमळ दिता फुलां, मळबांत केंकरां थळथळताना. उगडास न्हू तुजो येत आसतना मनान जागता चिन्नां. प्रकाश दिता तूं खंय आसाय सांग म्हाका, हांव राखून रावतां तुका. सर्वें करनाका. प्रकाश दिता तूं खंय आसाय सांग म्हाका, हांव राखून रावतां तुका. सर्वें करनाका. सर्वें करनाका. सर्वें करनाका. फातोडेच्या कोंब्यान सुरवात केल्या कालुसार, सोपून आयल्या रात राजा, सोपून आयल्या रात. फातोडेच्या कोंब्यान सुरवात केल्या कालुमसार, सोपोत आयल्या रात राजा, सोपोत आयल्या रात. पिटायत पाचवे दोळे जडां सवर धरतले, गायत मुक्ती गीत शेवणी मळब लेगीत उबतले. पीठ पिटायत पाचवे दोळे जडां सवर धरतले, गायत मुक्ती गीत शेवणी मळब लेगीत उबतली. गावंक लागला भोरो आनी वाऱ्यान धरला तार, गावंक लागला भोरो आनी वाऱ्यान धरला तार. फातोडेच्या कोंब्यान सुरवात केल्या कालुमसार, सोपोत आयल्या रात राजा, सुरवात केल्या घालून साथ सोपूत आयल्या रात राजा सोपूत आयल्या रात सोपूत आयल्या रात राजा सोपूत आयल्या रात सोपूत आयल्या रात राजा सोपूत आयल्या रात. दोन तीन वर्सां जालीं म्हाका येवन खुशी काजराची पाय मागीर त्या सांगू नाका ही खबर मोगाची दीस रात कांय पूण सूख म्हाका ना न्हीद सारकी पडना सपनान जावं जागण्यान जावं येता म्हजे मोती रोजलीन म्हज्या मोगाचे सोबीत भांगराळे केसांचे चोयताना दिसता सगळेंच तें किरणाळ सुर्याचे माणिक अपुरबायेचे रुपारांच्या सारक्याचे देवान म्हाका निर्मिलोलें चेडूं मोगाचे रोजलीन म्हज्या मोगाचे सोबीत भांगराळ्या केसांचे चोयताना दिसता सगळेंच तें किरणाळ सुर्याचे माणिक अपुरबायेचे रुपारांच्या सारक्याचे देवान म्हाका निर्मिलोलें चेडूं मोगाचे. एक दीस सांजेच्या वेळारी भोंवूंक गेल्लो हांव रोजलेना घेवन कारारी भोंवलो सगळो गांव पाटी घरा येताना मायन म्हाका चोयलें सत सांगलें आनी माफ मागलें आनी चेडवाक दाखयलें. रोजलीन म्हज्या मोगाचें सोबीत भांगराळ्या केसांचें चोयताना दिसता सगळेंच तें किरणाळ सुर्याचे माणिक अपुरबायेचे रुपारांच्या सारक्याचे देवान म्हाका निर्मिलोलें चेडूं मोगाचे. रोजलीन म्हज्या मोगाचे सोबीत भांगराळ्या केसांचे चोयताना दिसता सगळेंच तें किरणाळ सुर्याचे माणिक अपुरबायेचे रुपारांच्या सारक्याचे देवान म्हाका निर्मिलोलें चेडूं मोगाचे. एक दीस पाद्री विगारी सांगतलो खबारी पाय माय जाले म्हूण काजारी ओडून मोगारी आतां हांव कितें रागारी मत करून बेजारी एकठांय जावन बेसांव घेवन करया करारी. रोजलीन म्हज्या मोगाचे सोबीत भांगराळ्या केसांचे चोयताना दिसता सगळेंच तें किरणाळ सुर्याचे माणिक अपुरबायेचे रुपारांच्या सारक्याचे देवान म्हाका निर्मिलोलें चेडूं मोगाचे. रोजलीन म्हज्या मोगाचे सोबीत भांगराळ्या केसांचे चोयताना दिसता सगळेंच तें किरणाळ सुर्याचे माणिक अपुरबायेचे रुपारांच्या सारक्याचे देवान म्हाका निर्मिलोलें चेडूं मोगाचे. देवान म्हाका निर्मिलोलें चेडूं मोगाचे. देवान म्हाका निर्मिलोलें चेडूं मोगाचे. देव बरें करूं सुमेळ पंगडाक तुमच्या ಸುಮಧುರ ಗಾಯನ ಖಾತೀರ್. ಇಲ್ಲಿ ನೆರೆದಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ನಮನಗಳು. ಮಾಂಡ್ ಸೊಬಾಣ್ ಸಂಸ್ಥೆ ಕಳೆದ 40 ವರ್ಷಗಳಿಂದ ನಿರಂತರವಾಗಿ ಕೊಂಕಣಿ ಭಾಷೆ ಹಾಗೂ ಸಂಸ್ಕೃತಿಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದು ಹಲವಾರು ದಾಖಲೆಗಳನ್ನು ದಾಖಲಿಸಿದೆ. ಇದೀಗ ಮತ್ತೊಂದು ದಾಖಲೆಯತ್ತ ದಾಪುಗಾಲಿಡುತ್ತಿದೆ. ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾ ಸಮಾವೇಶ ಇದು ಮಂಗಳೂರಿನಲ್ಲಿ ನಡೆಯಲಿದ್ದು, 12 ದಿನಗಳ ಕಾಲ 12 ಗಂಟೆ 12 ನಿಮಿಷ ನಿರಂತರವಾಗಿ 6000 ಗಾಯಕ ಗಾಯಕಿಯರು 300 ಪಂಗಡಗಳಲ್ಲಿ 5000ದಷ್ಟು ಹಾಡುಗಳನ್ನು, ಕೊಂಕಣಿ ಹಾಡುಗಳನ್ನು ಹಾಡುವ ಮೂಲಕ ಈ ಒಂದು ಸಮಾವೇಶವನ್ನು ಚಂದಗಾಣಿಸಿಕೊಡಲಿದ್ದಾರೆ. ಇದೀಗ ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾಸಮಾವೇಶ ಇದರ ಮುಹೂರ್ತ ಹಾಗೂ ಲಾಂಛನ ಬಿಡುಗಡೆ ಸಮಾರಂಭ ಈ ವೇದಿಕೆಯಲ್ಲಿ ನಡೆಯಲಿದೆ. ಈ ಸಮಾರಂಭದ ಸಂಭ್ರಮದ ವೇದಿಕೆಗೆ ಅತಿಥಿ ಅಭ್ಯಾಗತರನ್ನು ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ಳುವ ಸುಸಂದರ್ಭ. ನಮ್ಮ ಇಂದಿನ ಸಮಾರಂಭದಲ್ಲಿ ಉದ್ಘಾಟಕರಾಗಿ ನಮ್ಮೊಂದಿಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಉಸ್ತುವಾರಿ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್, ವಿಧಾನ ಪರಿಷತ್ ಶಾಸಕರಾದ ಸನ್ಮಾನ್ಯ ಶ್ರೀ ಐವನ್ ಡಿಸೋಜಾ, ಗೋವಾದ ಹೆಸರಾಂತ ಕಲಾವಿದರಾದ ಶ್ರೀ ಮೈಕಲ್ ಗ್ರೇಷಿಯಸ್, ಮಾಂಡ್ಸೊಬಾಣ್ ಪದಾಧಿಕಾರಿಗಳಾದ ಶ್ರೀ ರಾಯ್ ಕ್ಯಾಸ್ಟಲಿನೋ, ಈ ಮಹಾಮೇಳದ ಮಹಾನಿರ್ದೇಶಕರಾದ ಸಂಗೀತ ಗುರು ಶ್ರೀ ಜಾಯಲ್ ಪಿರೇರಾ, ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಹಾಗೂ ಮಾಂಡ್ ಸೊಬಾಣ್ ಪದಾಧಿಕಾರಿಯಾಗಿರುವ ಸಂಘಟಕರಾಗಿರುವ ಶ್ರೀ ಜೋಕಿಮ್ ಸ್ಟ್ಯಾನಿ ಅಲ್ವಾರಿಸ್, ಇವರೆಲ್ಲರನ್ನು ಸಮಾರಂಭದ ಈ ವೇದಿಕೆಗೆ ಬರಮಾಡಿಕೊಳ್ಳುವಂತೆ ಮಾಂಡ್ ಸೊಬಾಣ್ ಅಧ್ಯಕ್ಷರಾದ ಶ್ರೀ ಲೂವಿ ಪಿಂಟೋ ಹಾಗೂ ಕಾರ್ಯದರ್ಶಿ ಶ್ರೀ ರಾನಿ ಕ್ರಾಸ್ತಾ ಇವರಲ್ಲಿ ವಿನಂತಿ. ಕೈ ಚಪ್ಪಾಳೆಯೊಂದಿಗೆ ಅತಿಥಿ ಅಭ್ಯಾಗತರನ್ನು ಈ ವೇದಿಕೆಗೆ ಬರಮಾಡಿಕೊಳ್ಳುವ. मनशा मनशा उतर आसता बेश्टें भाशी नाका, कोंकणी भास आमची भास कशी घाशी नाका. ट्रा ला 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 ट्रा ला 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 ट्रा ला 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 ला. ನಮ್ಮ ಹಿಂದಿನ ಮಾಜಿ ಎಮ್ಎಲ್ಸಿ ಶ್ರೀ ಹರೀಶ್ ಕುಮಾರ್ ಕೂಡ ನಮ್ಮೊಂದಿಗಿದ್ದಾರೆ. ಸರ್, ತಮಗೂ ಆದರಪೂರ್ವಕ ಸ್ವಾಗತ. ಇದೀಗ ಸುಮೇಳ್ ಗಾಯನ ತಂಡದಿಂದ ಸುಮಧುರ ಗೀತೆಯ ಮೂಲಕ ಈ ಸಮಾರಂಭಕ್ಕೆ ಮುನ್ನುಡಿ. आमची भास कोंकणी, मायभास कोंकणी. आमची भास कोंकणी, आमची भास कोंकणी, आमची भास कोंकणी, कोंकणी. पश्चिम घाटाचे कुडी केरळचे गडी मधलो गांव कोंकण. हजार हजार वर्सां थावन कोंकणांतल्या काळजांनी रावून म्हज्या तुज्या शिरांनी वळची भास, आमची भास कोंकणी, मायभास कोंकणी. आमची भास कोंकणी, मायभास कोंकणी. ल्हान भुरगीं व्हडां मेळून हाताक हात धरून आमी उलोवया भास कोंकणी. ल्हान भुरगीं व्हडां मेळून हाताक हात धरून आमी उलोवया भास कोंकणी. सा नि सा नि सा ग रे सा नि ध सा नि सा नि सा सा नि सा नि सा ग रे सा नि ध सा नि सा नि सा. सा नि सा नि सा ग रे सा नि ध सा नि सा नि सा सा नि सा नि सा ग रे सा नि ध सा नि सा नि सा. काळजाच्या बंदेत मराठी मुजरात सुटून ती आयली. गोंयांत आपलें कुळार करून फुलां बरी फुलून परमळ पावली. आज कोंकणी सगळ्या संवसारात आसून, संविधानाचे आपले वळेरींत आसून, जायत्यो बोलयो आसल्यार जात भेद नासतना उलोवची भास कोंकणी. आमची भास कोंकणी, मायभास कोंकणी. आमची भास कोंकणी, मायभास कोंकणी. ल्हान भुरगीं व्हडां मेळून हाताक हात धरून आमी उलोवया भास कोंकणी. ल्हान भुरगीं व्हडां मेळून हाताक हात धरून आमी उलोवया भास कोंकणी. आमी उलोवया भास कोंकणी. आमी उलोवया भास कोंकणी. ಕೊಂಕಣಿ ಭಾಷೆಯ ಹಿರಿಮೆ ಹಾಗೂ ವೈಭವವನ್ನು ಪ್ರಸರಿಸುವ ಈ ಗೀತೆಯ ಮೂಲಕ ಮುನ್ನುಡಿ ಹಾಡಿದ ನಮ್ಮ ಸುಮೇಳ್ ತಂಡಕ್ಕೆ ಧನ್ಯವಾದಗಳು. ಇದೀಗ ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾಸಮಾವೇಶದ ಈ ಮುಹೂರ್ತ ಮತ್ತು ಲಾಂಛನ ಬಿಡುಗಡೆ ಕಾರ್ಯಕ್ರಮದ ಪ್ರಸ್ತಾವನೆಯನ್ನು ನೀಡಿ ಸ್ವಾಗತಿಸಲು ಮುಂದೆ ಬರುತ್ತಿದ್ದಾರೆ ಮಾಣಸೋಬಣ ಅಧ್ಯಕ್ಷರಾದ ಶ್ರೀ ಲುವಿ ಪಿಂಟೋ. कोंकणी मळार व्हड सपनां पळोवंक आनी तीं सोबीत रितीन सादर करून माणसोबाण माणसोपणान सुरू केल्लें. देखून आमी नव्यांतली नवी, पयल्यांतली पयलीं आनी व्हडांतली व्हड कार्य केल्या. कोंकणीचो बर्म वाडयला, कोंकणी काळजांनी कोंकणी मोग फुलयला, कोंकणीची बाळवी वाडयल्या. आमचो गुरकार एरीक बाबोझेर कोंकणी संगिताक उंचाय दिवंक पेसाडलो मनीस. आपल्या निमाण्या उस्वासा पर्यंत ताणें संगिताचो मोग केल्लो. ल्हान चिंतूंक, ल्हान सोपण्यांक तो नेगारतालो. देखून कोण ना येदें व्हड कलांगण उबें जालां आनी कलांगण फकत फातरां सिमेंटाचें बांदप जावन उरनासतना नाच, नाटक, शिबिरां, विचारसती, फिल्मां म्हूण कोंकण्याची उंचाय दिवची कार्यक्रमां करून जिवाळ आसा. आनी आतां एरीक बाबा विणेय मान सोबान आनी कलांगण त्याच स्पिरितान वावुरता, फुडेंय वावुरतले हाची गवाय आतां नवंबरांत करूंक येवजिल्लो पयलो कोंकणी संगीत महामेळ. ವೇದಿಕೆಯಲ್ಲಿರುವ ಗಣ್ಯರ ಅವಗಾಹನೆಗಾಗಿ ಮುಂದಿನ ತನ್ನ ಮಾತುಗಳನ್ನು ಕನ್ನಡದಲ್ಲಿ ಮುಂದುವರಿಸಲು ಬಯಸುತ್ತೇನೆ. ನಾವು ಕೊಂಕಣಿಗಾಗಿ ಮಹತ್ತರ ಸ್ವಪ್ನಗಳನ್ನು ಕಾಣುವವರು, ದೇಹ ದಣಿಯೇ ದುಡಿಯುವವರು. ನಮ್ಮ ಶ್ರಮದ ಸಾರ್ಥಕತೆಯಿಂದ ಕೊಂಕಣಿ ಜನಗಳಲ್ಲಿ ಭಾಷಾ ಜಾಗೃತಿ ಉಂಟಾಗಿದೆ, ಮನಗಳಲ್ಲಿ ಸಂಸ್ಕೃತಿಯ ಪ್ರೇಮ ಬೆಳೆದಿದೆ. ಇದಕ್ಕೆ ಮುಕುಟಮಣಿ ಎಂಬಂತೆ ಮಾಣ್ ಸೊಬಾಣ್ ತನ್ನ 40ರ ಹರೆಯದ ಸಂಭ್ರಮದಲ್ಲಿರುವಾಗ ಇದೇ ನವೆಂಬರ್ 3ರಿಂದ 15ರವರೆಗೆ ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾಮೇಳವನ್ನು ಆಯೋಜಿಸಲಾಗುತ್ತಿದೆ. ಈ ಸಮ್ಮೇಳನದಲ್ಲಿ ಕೊಂಕಣಿ ಸಂಗೀತದ ಭವಿಷ್ಯದ ಭದ್ರ ಬುನಾದಿ ಬಗ್ಗೆ ವಿವಿಧ ಉಪನ್ಯಾಸಗಳು ನಡೆಯಲಿವೆ. ಕೊಂಕಣಿ ಸಂಗೀತದ ವಿವಿಧ ಆಯಾಮಗಳಾದ ಗೋವಾ ಮತ್ತು ಮಂಗಳೂರಿನ ಕೊಂಕಣಿ, ಜನಪದ ಗಾಯನ, ಸಂಸ್ಕೃತಿ, ಧಾರ್ಮಿಕ ಸಂಗೀತ, ಆರೋಗ್ಯಕ್ಕಾಗಿ ಸಂಗೀತ, ಅಂತಾರಾಷ್ಟ್ರೀಯ ಸಂಗೀತ, ಸಿನಿಮಾ ಸಂಗೀತ, ಬೈಲಾ ಮತ್ತಿತರ ವಿಷಯಗಳು ಚರ್ಚಿಸಲ್ಪಡುತ್ತವೆ. ಸಂಗೀತಕ್ಕೆ ಮಹೋನ್ನತ ಕೊಡುಗೆ ನೀಡಿದ ಹಿರಿಯರನ್ನು ಗೌರವಿಸಲಾಗುವುದು. ವಸ್ತು ಪ್ರದರ್ಶನ, ಕೀರ್ತಿ ಮಂದಿರ ಆಯೋಜನೆ ಆಯೋಜನೆ ಮಾಡಲಿದ್ದೇವೆ. ಅದೇ ರೀತಿ 12 ದಿನ, 12 ಗಂಟೆ 12 ನಿಮಿಷಗಳ ನಿರಂತರ ಸಮೂಹ ಗಾಯನದ ಹೊಸ ಗಿನ್ನಿಸ್ ದಾಖಲೆಯನ್ನು ರಚಿಸುವ ಪ್ರಯತ್ನವಾಗಲಿದೆ. ಈ ಪ್ರಯತ್ನದಲ್ಲಿ ವಿಶ್ವದ ಮೂಲೆ ಮೂಲೆಗಳಿಂದ ಕೊಂಕಣಿಯ ಎಲ್ಲ ಸಮುದಾಯಗಳ 300 ತಂಡಗಳಿಂದ ಸುಮಾರು 6000 ಗಾಯಕರು ಭಾಗವಹಿಸಲಿದ್ದಾರೆ. ಕೊಂಕಣಿಯ ವಿವಿಧ ಸಂಗೀತಗಾರರ ವಿವಿಧ ಭಾಷಾ ಪ್ರಭೇದಗಳ 5000ಕ್ಕೂ ಮಿಕ್ಕಿ ಹಾಡುಗಳನ್ನು ಹಾಡಲಿದ್ದಾರೆ. ಕೊಂಕಣಿಯ ಕ್ರೈಸ್ತ, ಜಿಎಸ್ಬಿ, ಸಿದ್ದಿ, ದಾಲ್ದಿ, ಕುಡ್ಮಿ, ಕಾರ್ವಿ ಹಾಗೂ ಸಿರಿಯನ್ ಆರ್ಥೋಡಾಕ್ಸ್ ಸಮುದಾಯದ ಗಾಯಕರು ಭಾಗವಹಿಸುವರು. ಇದು ಕೇವಲ ಗಿನ್ನಿಸ್ ದಾಖಲೆಯ ಪ್ರಯತ್ನವಾಗದೆ ಕೊಂಕಣಿ ಒಗ್ಗಟ್ಟನ್ನು ಆಚರಿಸುವ, ಕೊಂಕಣಿ ಬಾವುಟವನ್ನು ಜಗದೆತ್ತರಿಗೆ ಏರಿಸುವ ಹಾಗೂ ಈ ಮೂಲಕ ಕೊಂಕಣಿ ಸಂಗೀತದ ಶ್ರೀಮಂತ ಪರಂಪರೆಯನ್ನು ಸಂಭ್ರಮಿಸುವ ಅವಕಾಶವಾಗಲಿದೆ. ಈ ಕಾರ್ಯಕ್ರಮಕ್ಕೆ ಕೂಡ ಶ್ರಮದ ಮಣಭಾರ, ದುಡ್ಡಿನ ಹಣಭಾರ ಇದ್ದರೂ ಇದುವರೆಗೆ ನಮ್ಮ ಕಾರ್ಯಕ್ರಮದ ಶಿಸ್ತು, ಅಚ್ಚುಕಟ್ಟಿತನ ನೋಡಿ ಜನರೇ ಸಹಕರಿಸಿದ್ದಾರೆ, ಯಶಸ್ಸುಗೊಳಿಸಿದ್ದಾರೆ. ಈ ಕಾರ್ಯಕ್ರಮ ಕೂಡ ಸರ್ಕಾರ ಮತ್ತು ಸಾರ್ವಜನಿಕರ ಸಹಕಾರದಿಂದ ನಿಸೂರವಾಗಿ ನೆರವೇರಲಿದೆ ಎಂಬ ಭರವಸೆ ನಮ್ಮದು. ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಲು ನಮ್ಮೊಡನೆ ಕರ್ನಾಟಕ ವಿಧಾನಸಭೆಯ ಮಾನ್ಯ ಸ್ಪೀಕರ್ ಶ್ರೀ ಯು.ಟಿ. ಖಾದರ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಬೇಕಿತ್ತು. ಗೋವಾದಲ್ಲಿ ಸ್ಪೀಕರ್ಸ್ ಕೌನ್ಸಿಲ್ ನಡೆಯುತ್ತಿರುವ ಕಾರಣ ಬರಲು ಅಸಾಧ್ಯವಾಗಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಉತ್ಸಾಹಿ, ಭಾಷೆ ಸಂಸ್ಕೃತಿಯ ಅಭಿಮಾನಿ, ಪಾದರಸದಂಥ ಚುರುಕು ನಡೆ, ಜನಮನ ಸ್ಪಂದಿಸುವ ವ್ಯಕ್ತಿತ್ವದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶ್ರೀ ದಿನೇಶ್ ಗುಂಡೂರಾವ್ ಇಂದು ಲಾಂಛನ ಬಿಡುಗಡೆ ಮಾಡಿ ಹಾಗೂ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ವಿದ್ಯುಕ್ತವಾಗಿ ಈ ಕೆಲಸಗಳಿಗೆ ಚಾಲನೆ ನೀಡಲಿದ್ದಾರೆ. ಅವರನ್ನು ನಮ್ಮ ಸಂಸ್ಥೆಯ ಕಮಿಟಿ ಮೆಂಬರ್ ಆದ ಲಾರೆನ್ಸ್ ಡಿಸೋಜರ್ ಅವರು ಫಲಪುಷ್ಪ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ವಂದನೆಗಳು. ಮಾನ ಸೊಸೈರೋ ವಿಧಾನ ಪರಿಷತ್ सांदो श्री आयवन डिसोजा सदा आमची फाट तपडसो, कोंकणेचो, कोंकणीच्या हर गरजांक पावचो आनी सहकार दिवन सहकार बसोवचो व्यक्ती, तांकांय हांव मोगान स्वागत करून आनी आमचो उपाध्यक्ष नवीन लोबो हाणें फुलांचो मान अर्पिचे अशी विनंती करता. देव बरें करूं. युवा मुखेली आनी कलाकार श्री मायकल ग्रेशस गोंय प्रतिनिधित्व करून आसा, तांकांय बरो येवकार मागता. समिती संदो एलरोन रोड्रिगस हांणी तांकां फुलां तुरो अर्पिचे अशी विनंती करता. Thank you. ನಮ್ಮ ನಡುವೆ ಶ್ರೀಮಾನ್ ಹರೀಶ್ ರವರಿದ್ದಾರೆ. ಹರೀಶ್ ರವರು ಮಾಜಿ MLC, ನನ್ನ ಬಹಳ ಆಪ್ತ ಮಿತ್ರರು ಕೂಡ. ತಮಗೂ ಸ್ವಾಗತ. ಸುನೀಲ್ ಮಂತಿಯವರವರು ಅವರಿಗೆ ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. वेदीर आसात आमचेच कलांगण पिरजेंत रॉयबाब कॅस्टेलिनो, मान सोबाण असो संघटक आनी कोंकणी साहित्य अकादमी असो अध्यक्ष स्टॅनीबाब अल्वारीस आनी पयल्या विश्व कोंकणी संगीत महामेळ असो संगीत निर्देशक जोयल बाब पिरेरा, मान सोबाण असो कार्यदर्शी रॉनीबाब क्रास्ता आनी वेदी सोबयल्या सर्वांक हांव बरो येवकार मागता. हांगा आसात मान सोबाणाचे सांदे, समिती सांदे, मुखेली, दानी, माध्यम मित्र आनी तुमकां सर्वांक हांव स्वागत करता. आनी निमाणें पूण न्हय उणें, तुमी मोगाच्या न्हू कोंकणी वयल्या मोगान, मान सोबाणांत वयल्या अभिमानान ह्या संजय हांगा जमल्यात. आमची उमेद तुमी दोट्टी केल्या. त्या कार्याचे पोंत पर्यंत, ह्या दाखल्याच्या आनी महामेळ्याच्या आखेर पर्यंत सांगात दिया, बेसावन दिया म्हूण आशेवन तुमकां सर्वांकी बरो येवकार मागता. आयिल्ल्याक देव बरें करूं म्हणटा. समेस्तांक परत बागी बरो येवकार. देव बरें करूं. सर्वांक मोगान येवकार मागिल्ल्या लुईबाब, तुकाय मोगाचो येवकार. पयलो विश्व कोंकणी संगीत महामेळ हाच्या लांछन मोकळीक आनी मुहूर्त कार्याच्या उक्तावणेचो सुसंदर्भ. ಇದೀಗ ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾಮೇಳದ ಮುಹೂರ್ತ ಹಾಗೂ ಲಾಂಛನ ಬಿಡುಗಡೆ ಸಮಾರಂಭದ ಉದ್ಘಾಟನೆಯ ಶುಭಾವಸರ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಇವರು ಈ ಉದ್ಘಾಟನೆಯನ್ನು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಭಾರತೀಯ ಸಂಗೀತ ಪರಂಪರೆಯ ಅತ್ಯಂತ ಪುರಾತನ ಹಾಗೂ ಭಾರತೀಯ ಸಂಸ್ಕೃತಿಯ ಪ್ರತೀಕ, ಶಾಸ್ತ್ರೀಯ ಸಂಗೀತದ ಪ್ರಮುಖ ವಾದ್ಯ, ಮಾನವ ಧ್ವನಿಗೆ ಅತ್ಯಂತ ಹತ್ತಿರವಾಗಿ ಮಧುರ ಧ್ವನಿಯನ್ನು ಹೊಮ್ಮಿಸಬಲ್ಲ ಭಾರತೀಯ ಪರಂಪರೆ, ಕಲೆ ಮತ್ತು ಭಕ್ತಿಯ ಸಂಕೇತವಾದ ವಾದ್ಯ ವೀಣೆ. ಈ ವೀಣೆಯ ಪ್ರತೀಕದ ಮೇಲೆ ಅಲಂಕೃತವಾಗಿರುವ ದೀಪಗಳನ್ನು ಪ್ರಜ್ವಲಿಸುವ ಮೂಲಕ ಕೊಂಕಣಿ ಸಂಗೀತದ, ಕೊಂಕಣಿ ಭಾಷೆ ಸಂಸ್ಕೃತಿಯ ಬೆಳಕು ಜಗತ್ತಿನೆಲ್ಲೆಡೆ ಪಸರಿಸಲಿ ಎಂದು ಹಾರೈಸುವ ಸಮಯ. ಚಪ್ಪಾಳೆ ತಟ್ಟುವ ಮೂಲಕ ಈ ಸಂಭ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ. कोंकणी आमचे धरमची भास, कोंकणी सर्व धरमची भास. हिंदू, मुस्लिम, दलित, क्रिस्तांव सगळा उलोवची कोंकणी भास. कोंकणी आमचे धरमची भास, कोंकणी सर्व धरमची भास. हिंदू, मुस्लिम, दलित, क्रिस्तांव सगळा उलोवची कोंकणी भास. कोंकणी भास आ ತಾಳಿಯೋ ಒಂದಿತ್ತು. मनाची आस आ, कोंकणी भास आ, मनाची आस आ. कोई मुंबई रत्नागिरी. ಇಂದು ಬೆಳಗಿದ ಈ ದೀಪ ಮುಂದಿನ ನಮ್ಮ ಹಾದಿಗೆ ಬೆಳಕು ನೀಡುವಂತಹ ಪ್ರಭೆಯನ್ನು ಬೀರಲಿ. ಕೊಂಕಣಿ ಸಂಗೀತದ ಬೆಳಕು ವಿಶ್ವದೆಲ್ಲೆಡೆ ಪಸರಲಿ. ಕೊಂಕಣಿ ಭಾಷೆ ಹಾಗೂ ಕೊಂಕಣಿ ಸಂಗೀತ ಜನರ ಮನೆ ಮನಗಳನ್ನು ಬೆಳಗಿಸಲಿ ಎಂಬುದು ನಮ್ಮ ಹಾರೈಕೆ. ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾಮೇಳದ ಲಾಂಛನವನ್ನು ಅನಾವರಣಗೊಳಿಸುವ ಶುಭಾವಸರ. ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ರವರು ವಿಶಿಷ್ಟವಾದ ರೀತಿಯಲ್ಲಿ ಈ ಲಾಂಛನವನ್ನು ಅನಾವರಣಗೊಳಿಸುವಂತೆ ವಿನಂತಿ. ಎಲ್ಲರ ಮನಗಳನ್ನು ಆಕರ್ಷಿಸುವ ಪುಷ್ಪವೊಂದು ಮೊಗ್ಗಿಂದ ನಿಧಾನವಾಗಿ ಅರಳುತ್ತದೆ, ತನ್ನ ಪರಿಮಳವನ್ನು ಸೂಸುತ್ತದೆ. ಇದೀಗ ವೇದಿಕೆಯಲ್ಲಿ ಹೂವಿನ ಮೊಗ್ಗನ್ನು ಅರಳಿಸುವ ಮೂಲಕ ಮಹಾಮೇಳದ ಲಾಂಛನವನ್ನು ಅನಾವರಣಗೊಳಿಸುವಂತೆ ಸನ್ಮಾನ್ಯರಲ್ಲಿ ಕೋರಿಕೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಸಂಭ್ರಮಕ್ಕೆ ನಾವು ಸೇರಿಕೊಳ್ಳೋಣ. ಧನ್ಯವಾದಗಳು ಈ ಲಾಂಛನವನ್ನು ಅನಾವರಣಗೊಳಿಸಿದ ನಮ್ಮ ಗಣ್ಯರಿಗೆ. जियो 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 जियो, कोंकणी भास आमची लांब जियो. संवसाराच्या कोनशा कोनशान सोबीत कोंकणी ती अमर उरो. कोंकणा कोंकणा कोंकणा, आज तुका उतरायता, आज तुका पिंतरायता, आज तुका उतरायता, आज तुका पिंतरायता. मोरत्या मोगान करून प्रणाम, गावून गावून कोंकणा कोंकणा. जियो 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 कोंकणा, जियो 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 कोंकणा, जियो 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 जियो. ಮಾಂಡ್ ಸೊಬಾಣ್ ದಾಖಲೆಗಳ ನಾವೀನ್ಯತೆಗಳ ಸರದಾರ. ವಿಶ್ವ ದಾಖಲೆಯತ್ತ ಹೆಜ್ಜೆ ಇಟ್ಟು ಕೊಂಕಣಿ ಸಂಗೀತದ ವೈಭವವನ್ನು, ಕೊಂಕಣಿ ಭಾಷೆಯ ಹಿರಿಮೆಯನ್ನು ವಿಶ್ವದೆಲ್ಲೆಡೆ ಸಾರಲು ಈ ಸಂಸ್ಥೆ ಇದೀಗ ಮತ್ತೊಂದು ಬೃಹತ್ ಯೋಜನೆಯನ್ನು ಸಾಕಾರಗೊಳಿಸುವತ್ತ ನಡೆಯುತ್ತಿದೆ. ಸುಮಾರು 6000 ಗಾಯನ ಗಾಯಕ ಗಾಯಕಿಯರು 300 ಪಂಗಡಗಳಲ್ಲಿ 5000ದಷ್ಟು ಕೊಂಕಣಿ ಹಾಡುಗಳನ್ನು ನಿರಂತರ 12 ದಿನ, 12 ಗಂಟೆ, 12 ನಿಮಿಷಗಳವರೆಗೆ ಹಾಡಿ ವಿಶ್ವ ದಾಖಲೆಗೆ ಹೆಜ್ಜೆ ಇಡಲಿದ್ದಾರೆ. ಈ ಬೃಹತ್ ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾಮೇಳದ ನೇತೃತ್ವವನ್ನು ವಹಿಸಲಿರುವವರು ಈ ಮಹಾಮೇಳದ ನಿರ್ದೇಶಕರಾಗಿರುವ ನಮ್ಮ ಹೆಮ್ಮೆಯ ಸಂಗೀತ ಗುರು ಶ್ರೀ ಜಾಯಲ್ ಪಿರೇರಾ. ಎರಡು ಚಪ್ಪಾಳೆ ಅವರಿಗೆ. ಈ ಜವಾಬ್ದಾರಿಯನ್ನು ಅವರಿಗೆ ವಹಿಸುವ ಕುರುಹಾಗಿ ಬ್ಯಾಟನನ್ನು ಅವರಿಗೆ ಈಗ ನೀಡಲಿರುವರು. ಸನ್ಮಾನ್ಯ ವಿಧಾನ ಪರಿಷತ್ ಶಾಸಕರಾದ ಶ್ರೀ ಐವನ್ ಡಿಸೋಜಾ ಇವರು. ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾ ಸಮಾವೇಶದ ಉದ್ಘಾಟನೆಯನ್ನು ನೆರವೇರಿಸಿ ಲಾಂಛನವನ್ನು ಅನಾವರಣಗೊಳಿಸಿದ ನಮ್ಮ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಇದೀಗ ತಮ್ಮ ಶುಭ ಹಾರೈಕೆಯ ಸಂದೇಶದೊಂದಿಗೆ ನಮ್ಮೊಂದಿಗೆ. ಪೊಯ್ಲು ವಿಶ್ವ ಕೊಂಕಣಿ ಸಂಗೀತ್ ಮಹಾಮೇಳ ಇದರ ಉದ್ಘಾಟನೆಯ ಸಮಾರಂಭ ಮುಹೂರ್ತ ಮತ್ತು ಲಾಂಛನ ಮೆಕ್ಲಿಕ್ ಕಾರ್ಯಂ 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 ಇದರ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಭಾಗಿಯಾಗ್ತಾ ಇದ್ದೇವೆ. ಈಗ ತಾನೇ ಉದ್ಘಾಟನೆಯ ಕಾರ್ಯಕ್ರಮ ನೆರವೇರಿದೆ. ಸಮಾರಂಭದಲ್ಲಿ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರುವಂಥ, ತಮ್ಮವರೇ ಆಗಿರುವಂಥ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ನಮ್ಮ ಪಕ್ಷದ ಮುಖಂಡರುಗಳಾಗಿರ್ತಕ್ಕಂಥ ಐವನ್ ಡಿಸೋಜಾ ಅವರೇ ಹಾಗೂ ಮೆಸ್ಕಾಮಿನ ಅಧ್ಯಕ್ಷರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಹರೀಶ್ ಕುಮಾರ್ ಅವರೇ ಹಾಗೂ ತಮ್ಮ ಮಾಂಡ್ ಸೊಬಾಣ್ ಅಧ್ಯಕ್ಷರಾಗಿರ್ತಕ್ಕಂಥ ಲುವಿ ಜೆ ಪಿಂಟೋ ಅವರೇ ಮತ್ತು ವೇದಿಕೆ ಮೇಲೆ ಮತ್ತೊಬ್ಬರು ಗೋವಾದಿಂದ ಆಗಮಿಸಿರುವ ಕಲಾಕಾರರಾದಂಥ ಶ್ರೀ ಮೈಕಲ್ ಗ್ರೇಷಿಯಸ್ ಅವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವ ಇತರ ಎಲ್ಲ ನಮ್ಮೆಲ್ಲ ಗಣ್ಯರೇ, ಎಲ್ಲ ಕಲಾವಿದರೇ ಮತ್ತು ಕಲಾ ತಂಡದ ಎಲ್ಲ ಸದಸ್ಯರುಗಳೇ, ಬಂದಿರತಕ್ಕಂಥ ಕೊಂಕಣಿ ಭಾಷೆಯನ್ನು ಮಾತಾಡ್ತಕ್ಕಂಥ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ ಮತ್ತು ಎಲ್ಲ ಸ್ನೇಹಿತರೇ, ಇವತ್ತು ಇಲ್ಲಿ ಏನು ಪ್ರತಿ ವರ್ಷ ಕಳೆದ ಸುಮಾರು 20 ವರ್ಷಗಳಿಂದ ಸತತವಾಗಿ ಏನು ಒಂದು ಕಾರ್ಯಕ್ರಮವನ್ನು, ಈ ಮಹಾಮೇಳವನ್ನು ಮಾಡಿಕೊಂಡು ತಾವು ಬರ್ತಾಯಿದ್ದೀರಾ ಮತ್ತು ತಮ್ಮ ಒಂದು ಭಾಷೆ ಮತ್ತು ಸಂಸ್ಕೃತಿಯನ್ನು ಉಳಿಸುವಂಥದ್ದು, ಬೆಳೆಸುವಂಥದ್ದು, ಅದಕ್ಕೆ ಪೋಷಣೆ ನೀಡುವಂಥದ್ದು ಎಲ್ಲವನ್ನು ಕೂಡ ಮಾಡಿ ಬಹಳ ಸಂಭ್ರಮದಿಂದ ಇದು ಆಚರಣೆ ಮಾಡ್ಕೊಂಡು ಬರ್ತಾಯಿದ್ದೀರಾ. ಅದೇ ರೀತಿ ಈ ವರ್ಷವೂ ಕೂಡ ತಾವು ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಒಂದು ಹೆಮ್ಮೆಯ ವಿಚಾರ. ನೀವು ಒಂದು ಜನಸಂಖ್ಯೆಯಲ್ಲಿ ಕಮ್ಮಿ ಇದ್ದರೂ ಕೂಡ ಆದರೆ ಉತ್ಸಾಹದಲ್ಲಿ ಮತ್ತು ಒಂದು ರೀತಿ ಸಾಂಸ್ಕೃತಿಕ ಒಂದು ನೆಲೆಗಟ್ಟಿನಲ್ಲಿ ಬಹಳ ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ಸಮಾಜ ಅಂತ ಹೇಳಿದ್ರೆ ಕೊಂಕಣಿಯ ಸಮಾಜ ಅಂತ ಹೇಳ್ಬೋದು. ಅದು ಹಿಂದೂಗಳೇ ಆಗಿರ್ಬೋದು, ಕ್ರೈಸ್ತರೇ ಆಗಿರ್ಬೋದು, ಬಹುಶಃ ಕೆಲವು ಮುಸಲ್ಮಾನರು ಇರ್ಬೋದು, ಕೊಂಕಣಿ ಮಾತಾಡೋರು ಇದ್ದಾರೆ, ಅವರೂ ಇದ್ದಾರೆ. ಅದರಿಂದ ಇದಕ್ಕೆ ಧರ್ಮ ಅಂತ ಅಥವಾ ಇದು ಅದ್ರ ಮೇಲೆ ಆದ್ಯತೆ, ಅದರ ಮೇಲೆ ಇದು ಆಧಾರ ಆಗಿಲ್ಲ. ಇದು ಒಂದು ಭಾಷೆ, ಒಂದು ಸಂಸ್ಕೃತಿ, ಒಂದು ಜಾಗ, ಒಂದು ನೆಲೆ, ಆ ನೆಲೆಯ ಅಡಿಯಲ್ಲಿ ಬಂದಿರತಕ್ಕಂಥ ಜನರ ಒಂದು ಇತಿಹಾಸ ಇರುವಂಥದ್ದು. ಆದ್ದರಿಂದ ಇದು ಹೆಚ್ಚಿನ ಏನು ನಮ್ಮ ಕೊಂಕಣ ಕೋಸ್ಟ್ ಅಂತ ಏನು ಹೇಳ್ತೀವಿ, ಮಹಾರಾಷ್ಟ್ರ, ಈ ಕಡೆ ಗೋವಾ, ಕರ್ನಾಟಕ, ಇಲ್ಲಿ ಹೆಚ್ಚಿನ ಇಲ್ಲಿರುವಂಥವ್ರು ಮತ್ತು ಇಲ್ಲಿಂದ ಎಲ್ಲ ಕಡೆ ನಮ್ಮ ದೇಶದಲ್ಲಿ, ವಿದೇಶದಲ್ಲಿ ಎಲ್ಲ ಕಡೆ ಇಲ್ಲಿಂದ ಹೋಗಿರೋರು ಕೂಡ ಭಾಳ ಜನ ಇದ್ದಾರೆ. ಅದರಿಂದ ಇದು ಒಂದು ರೀತಿ ವಿಶ್ವದಲ್ಲಿ ಎಲ್ಲ ಕಡೆಯೂ ಕೂಡ ಕೊಂಕಣಿ ಮಾತಾಡ್ತಕ್ಕಂಥ ಜನ ಎಲ್ಲ ಹರಡಿದ್ದಾರೆ, ಹಂಚೋಗಿದ್ದಾರೆ. ಆದರೆ ಮೂಲವಾಗಿ ನಮ್ಮ ದಕ್ಷಿಣ ಕನ್ನಡ, ಉಡುಪಿ, ಕಾರವಾರ, ಗೋವಾ ಇಲ್ಲಿ ಹೆಚ್ಚಾಗಿ ಇರುವಂಥದ್ದು. ಆದ್ದರಿಂದ ಇವತ್ತು ತಾವು ಈ ಭಾಳ ಸಂಭ್ರಮದ ಒಂದು ವಾತಾವರಣದಲ್ಲಿ, ಸಂತೋಷದ ವಾತಾವರಣದಲ್ಲಿ ತಾವು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದೀರಾ. ಮತ್ತು ಅದ್ರ ಜೊತೆಯಲ್ಲಿ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ತಾಯಿದ್ರು, ಒಂದು ದಾಖಲೆಯನ್ನು, ವರ್ಲ್ಡ್ ರೆಕಾರ್ಡನ್ನು ಮಾಡೋದಕ್ಕೆ ಹೊರಟಿದ್ದೀರಾ ಅಂತ. ಅದು ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. 12 ದಿವಸ ಕಾಲ, 12 ದಿವಸ, 12 ಗಂಟೆ 12 ನಿಮಿಷ ಈ ಸತತವಾಗಿ ಹಾಡುಗಳನ್ನು ಬೇರೆ ಬೇರೆ ಜನ, ಅಂದರೆ ಅವರೇ ಅಲ್ಲ, ಎಲ್ಲ ಸುಮಾರು ಒಂದು 6,000 ಜನ ಇದನ್ನು ಹಾಡುವಂಥದ್ದು. ಮತ್ತು ಅದು ಅದೇ ಹಾಡನ್ನೇ ಹಾಡಬಾರ್ದು ಅಲ್ವಾ, ರಿಪೀಟ್ ಹಾಡು ಕೂಡ ರಿಪೀಟ್ ಆಗಬಾರ್ದು, ಹಾಡೋರು ಕೂಡ ರಿಪೀಟ್ ಆಗಬಾರ್ದು. ಆ ಥರ ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಇದು ಬಹುಶಃ ಇದು ಇದು ಸಾಧ್ಯ. ನನ್ನ ಫಸ್ಟ್ ನಾನು ಕೇಳಿದಾಗ ಏನಪ್ಪ, ಇಷ್ಟು ಕಮ್ಮಿ ಜನರಲ್ಲಿ ಇಷ್ಟು 6,000 ಹಾಡುಗಳೆಲ್ಲಿದೆ? ಕನ್ನಡ ಭಾಷೆಯಲ್ಲಿ 6,000 ಹಾಡಿದೆಯಲ್ಲೋ ಗೊತ್ತಿಲ್ಲ, ಅಂದರೆ ಕೊಂಕಣಿ ಭಾಷೆಯಲ್ಲಿ 6,000 ಹಾಡು ಅಂದರೆ ಈ ಹಾಡು ಮತ್ತು ಸಂಗೀತ ನಿಮ್ಮ ಒಂದು ಇದರ ಕಲ್ಚರಲ್ಲಿ ಬಂದಿರುವಂಥದ್ದು. ಪ್ರತಿಯೊಂದಕ್ಕೂ ಕೂಡ ಆ ಹಾಡುಗಳನ್ನು ಹಾಡುವಂಥದ್ದು, ಸಂಗೀತ, ಒಂದು ಸಂತೋಷ, ಒಂದು ಲವಲವಿಕೆಯಿಂದ ಇರುವಂಥ ಒಂದು ಜನ ನೀವು. ಅದರಿಂದ ಇದು ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. ಬಟ್ ನನಗೆ ವಿಶ್ವಾಸ ಇದೆ, ಆ ವರ್ಲ್ಡ್ ರೆಕಾರ್ಡನ್ನು ತಾವು ಸ್ಥಾಪಿಸ್ತೀರಾ ಅಂತ ನನಗೆ ವಿಶ್ವಾಸ ಇದೆ. ಅದಕ್ಕೆ ನಿಮಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಮಗೆ ಇದು ಒಳ್ಳೆಯ ರೀತಿಯಲ್ಲಿ ಇದನ್ನು ನಡೀಲಿ, ಈ ಸಾಧನೆಯನ್ನು ಸಾಧಿಸ್ತಕ್ಕಂಥ ಶಕ್ತಿ ಭಗವಂತ ನೀಡಲಿ. ನೀವು ಎಲ್ಲರೂ ಕೂಡ ಇದನ್ನು ನವಂಬರ್ ತಿಂಗಳಲ್ಲಿ ಈ ಒಂದು ದಿನ ಇಟ್ಕೊಂಡಿದ್ದೀರಾ. ಅದೇ ಅದಕ್ಕೆ ಎಷ್ಟು ಪ್ರಿಪರೇಷನ್ ಆಗಬೇಕು, ಎಲ್ಲ ಕಡೆಯಿಂದ ಜನ ಬರಬೇಕು, ಟ್ರೈನ್ ಆಗಬೇಕು, ಯಾರ ಯಾವ ಹಾಡನ್ನು ಹಾಡಬೇಕು, ಯಾವ ಸಮಯಕ್ಕೆ ಬರಬೇಕು, 12 ದಿವಸ ಒಂದರಿಂದ ಒಂದು ಒಂದರಿಂದ ಒಂದು ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಕೋಆರ್ಡಿನೇಷನ್ ಸಿಕ್ಕಾಬಟ್ಟೆ ಬೇಕಾಗಿದೆ. But I think the way you are approaching, it looks like you will be able to do it, and I am very happy that you are attempting this, and I wish you all the very best, and hopefully I will also be there on the day you are breaking the world record. Thank you very much. Konkani ಭಾಷೆಯ ಹಿರಿಮೆಯನ್ನು ಹಾಗೂ ಕೊಂಕಣಿ ಭಾಷಿಗರ ಸಾಧನಾಶೀಲತೆಯನ್ನು ಪ್ರಶಂಸಿಸಿದ ಸನ್ಮಾನ್ಯ ಸಚಿವರೇ, ತಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಕೊಂಕಣಿ ಭಾಷೆ, ಕೊಂಕಣಿ ಸಂಸ್ಕೃತಿ ಇದರ ಅಭಿವೃದ್ಧಿಗಾಗಿ ಮಾಂಡ್ಸೊಬಾಣ್ ಸಂಸ್ಥೆ ನಿರಂತರವಾಗಿ ಶ್ರಮಿಸ್ತಾ ಇದೆ. ಮಾಂಡ್ಸೊಬಾಣ್ ಸ್ಥಾಪನೆಯ ಆದಾಗಿಂದ ಹಿಡಿದು ಈ 39 ವರ್ಷಗಳಲ್ಲಿ ನಿರಂತರವಾಗಿ ಈ ಸಂಸ್ಥೆಯ ಮೂಲಕ ಅತ್ಯಂತ ಪ್ರಾಮಾಣಿಕವಾಗಿ ಕೊಂಕಣಿ ಭಾಷೆ ಮತ್ತು ಸಂಸ್ಕೃತಿಯ ಅಭಿವೃದ್ಧಿಗಾಗಿ ತನ್ನ ವೃತ್ತಿ, ತನ್ನ ಜೀವನವನ್ನೇ ಮುಡಿಪಾಗಿಟ್ಟ ವಿಶ್ವ ಕೊಂಕಣಿ ಕಲಾರತ್ನ ಎರಿಕ್ ಬಾಬ್ ಒಸೇರಿಯೋ ಇಂದು ನಮ್ಮೊಂದಿಗೆ ಶಾರೀರಿಕವಾಗಿ ಇಲ್ಲದಿದ್ದರೂ ಅವರ ಕನಸುಗಳು ಗರಿಬಿಚ್ಚಿ ಹಾರಾಡುವುದು ಅವರ ಆತ್ಮಕ್ಕೆ ತೃಪ್ತಿ ನೀಡುವುದು ಖಂಡಿತ. ಈ ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾಮೇಳವನ್ನು ಅವರ ಸ್ಮರಣಾರ್ಥವಾಗಿ, ಗೌರವಾರ್ಥವಾಗಿ ಆಯೋಜಿಸಲಾಗುತ್ತಿದ್ದು, ಅವರಿಗೆ ಜೀವನದಲ್ಲಿ ಸಂಗೀತ ಪಯಣದಲ್ಲಿ ಕೊಂಕಣಿ ಭಾಷೆ ಸಂಸ್ಕೃತಿಯ ಸೇವೆಯಲ್ಲಿ ಕೊನೆವರೆಗೂ ಜೊತೆ ನೀಡಿದ ಅವರ ಧರ್ಮಪತ್ನಿ, ಕೊಂಕಣಿ ಆಬೋಲೆ ಬಿರುದಾಂಕಿತ ಮಧುರ ಕಂಠದ ಗಾಯಕಿ ಶ್ರೀಮತಿ ಜಾಯ್ಸ್ ಒಸೇರಿಯೋ ಅವರು ಇಂದು ನಮ್ಮೊಂದಿಗಿದ್ದಾರೆ. ನಮಗೆ ಅಭಿಮಾನದ ವಿಚಾರ. ಶ್ರೀ ಎರಿಕ್ ಒಸೇರಿಯೋ ಅವರ ಸ್ಮರಣಾರ್ಥವಾಗಿ ಈಗ ಶ್ರೀಮತಿ ಜಾಯ್ಸ್ ಒಸೇರಿಯೋ ಇವರಿಗೆ ಪುಷ್ಪಗುಚ್ಛದ ಗೌರವವನ್ನು ನೀಡಿ ಅಭಿನಂದಿಸಲಿದ್ದಾರೆ ಶ್ರೀ ಮೈಕಲ್ ಗ್ರೇಷಿಯಸ್ ಇವರು. ದಯವಿಟ್ಟು ಶ್ರೀಮತಿ ಜಾಯ್ಸ್ ಒಸೇರಿಯೋ ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಮಹಾನ್ ಚೇತನ ಶ್ರೀ ಎರಿಕ್ ಒಸೇರಿಯೋ ಅವರಿಗೆ ನಾವು ಈ ಸನ್ಮಾನವನ್ನು ಸಲ್ಲಿಸುವ ಶ್ರೀಮತಿ ಜಾಯ್ಸ್ ಒಸೇರಿಯೋ ಇವರ ಮೂಲಕ. ಸ ಈ ಅಭಿಮಾನದಿಂದ ಈ ಸನ್ಮಾನವನ್ನು ಸ್ವೀಕರಿಸಿದ ಶ್ರೀಮತಿ ಜಾಯ್ಸ್ ಒಸೇರಿಯೋ ತಮಗೆ ಧನ್ಯವಾದಗಳು. ಇದೀಗ ನಮ್ಮ ಹೆಮ್ಮೆಯ ನಾಯಕ ಶ್ರೀ ಐವನ್ ಡಿಸೋಜಾ ಅವರು ತಮ್ಮ ಸಂದೇಶದೊಂದಿಗೆ ನಮ್ಮೊಂದಿಗೆ. पयलो विश्व कोंकणी संगीत महामेळ नोव्हेंबराच्या 3 जावन 15 म्हणसर ह्या वेदिकेचेर चलोवंक आसच्या ह्या समारंभाचें उक्तावण करून लोगो अनावरण करून ह्या समारंभाक बरें मागल्या आमच्या राज्याचो माजी मुखेलमंत्री गुंडूरावाचो पूत दिनेश गुंडूराव, कर्नाटक सरकाराचो आरोग्य ಮತ್ತು कुटुंब कल्याण इलाखेचो महामंत्री आनी आमच्या पार्टीचो व्हडलो लिडर जावन आसो श्री दिनेश ಗುಂಡೂರಾವ್ ಸಾಹೇಬ್ರೆ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಈ ಸಂಸ್ಥೆಯ ಅಧ್ಯಕ್ಷರು, ಸಮರ್ಥ ಸಂಘಟಕರು, ಆಗಿರುವಂಥ ಸನ್ಮಾನ್ಯ ಲೂಯಿ ಪಿಂಟೋರವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಗೋವಾದಿಂದ ಆಗಮಿಸಿರುವಂಥ ಮೈಕಲ್ ಗ್ರೇಷಿಯಸ್ ಅವರೇ, ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ಸ್ಟ್ಯಾನಿ ಅಲ್ವಾರಿಸ್ರವರೇ, ಸಂಗೀತ ಗುರು ಎಂದೇ ಪ್ರಖ್ಯಾತರಾಗಿರ್ತಕ್ಕಂಥ ಜೋಯಲ್ ರವರೇ, ನಮ್ಮೆಲ್ಲರ ಹಿರಿಯರು ಮಿತ್ರರು ಆಗಿರ್ತಕ್ಕಂಥ ಸನ್ಮಾನ್ಯ ಕಲಾಂಗಣದ ಪಿರ್ಜಿ ಅಂತ ಮುನ್ನೊಂತು ಖ್ಯಾತಿದಲ್ಲಿಯ ರಾಯ್ ಕ್ಯಾಸ್ಲಿನೋ, ರಾನಿ ಕ್ರಾಸ್ತಾ आनी सर वेदिकेच्या मुखार आसच्या सर मोगाच्यानो खंयच्या भाशेन हरीश कुमार आमचो जिल्हा काँग्रेसाचो अध्यक्ष आनी माजी शासक जावन आसचो हरीश कुमार आनी चड हांगासर मुखार मस्त जाण माजी कॉर्पोरेटर्स म्हज्या पार्टीचे लिडर्स बरो बसोन आसात. एकले एका व्हडल्या कार्यक्रमाक हांगासर आमी आज सुरवात केल्या. हाचें लांछन बिडू कडेन केलां आनी हेरीक ओजारियो बापाचो उडास काडला. हेरीक ओजारियो म्हळ्यार संगितांत श्रेश्ठ व्यक्ती आनी ताचें स्वपण हें कलांगण. कलांगण म्हळ्यार आतां ह्या माणसबण म्हळ्यार हें कोंकणी समाजाचें गुगल. कोंकणी समाज एक गुगल म्हण गेल्यार कशें सगळें विश्वाचें मॅप येता गी, तशें कोंकणींत कांय गरज आसा जाल्यार ताका सोदून आयल्यार मेळचें माणसबण ह्या कोंकण ह्या माणसबण ह्या कलांगण. तें देखून आमी कोंकणाचें गुगल म्हण सांगल्यार चूक जावची ना. आज हें कार्य हांगासर चलच्या संदर्भार नोव्हेंबरांत चल्ल्यारी ताच्या प्रिपरेशना खातीर आज ताचें उक्तावण कळ्ळे बरी करून हांगा जावन मस्तू कार्यक्रमां प्रिपरेशन नासतना खंयचेय कार्यक्रमां करूंक साथ जायना. ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಸರ್, ದಿನೇಶ್ ಗುಂಡೂರಾವ್ ಅವರದು ಈ ವೇದಿಕೆಯಲ್ಲಿ ಈ ಹಿಂದೆ ಒಂದು ಗಿನ್ನಿಸ್ ದಾಖಲೆ ಮಾಡಿದ್ದಾರೆ. ಅದು ಕೊಂಕಣಿ ನಿರಂತರಿ ಅಂತ ಗಾಯನವನ್ನು ಮಾಡಿ ಬಹುಶಃ ವಿಶ್ವದ ಗಮನವನ್ನು ಸೆಳೆದು ಗಿನ್ನಿಸ್ ದಾಖಲೆಯನ್ನು ಸ್ಥಾಪನೆ ಮಾಡಿದಂಥ ಈ ಸಂಸ್ಥೆ ಇವತ್ತು ಇನ್ನೊಂದು ದೊಡ್ಡ ಮಹಾಕಾರ್ಯಕ್ಕೆ ಕೈ ಹಾಕಿದೆ. ಬಹುಶಃ ನನಗೆ ಏನೂ ಸಂಶಯ ಇಲ್ಲ, ಈ ಕಾರ್ಯಕ್ರಮ ಏನು ಕೈ ಹಾಕಿದ್ದಾರೆ ಈ ಕಾರ್ಯಕ್ರಮ ಮುಂದಕ್ಕೆ ಯಶಸ್ವಿಯಾಗಿ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಈ ಒಂದು ಸಂಸ್ಥೆ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೊಂಕಣಿ ಸಾಹಿತ್ಯ, ಸಂಗೀತ ಮತ್ತು ವೇದವಾಸ್ ಕಾಮತ್ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಕೊಂಕಣಿ ಸಾಹಿತ್ಯ, ಕಲೆ, ಸಂಗೀತಕ್ಕೆ ಬಹುಶಃ ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಈ ಸಂಸ್ಥೆ ನೀಡಿದೆ. ಹಾಗಾಗಿ ಈ ಸಂಸ್ಥೆ ಬರೇ ಕೊಂಕಣಿಗೋಸ್ಕರನೇ ನಾವು ಡೆಡಿಕೇಟ್ ಮಾಡಿದ್ದೇವೆ ಅಂತ ಲೂಯಿ ಪಿಂಟೋರವರು ಹೇಳಿದರು. ಕೊಂಕಣಿ ಭಾಷಿಗರು ಕರ್ನಾಟಕದಲ್ಲಿ ಮಾತ್ರವಲ್ಲ, ಇಡೀ ವಿಶ್ವದಲ್ಲಿಯೇ ಕೊಂಕಣಿ ಮಾತಾಡ್ತಕ್ಕಂಥ ಜನಸಂಖ್ಯೆ ಇದ್ದಾರೆ. ಕರ್ನಾಟಕದಲ್ಲಿ ಪ್ರತ್ಯೇಕವಾಗಿ ಕರಾವಳಿಗೆ ಹೋದರೆ, ಕರಾವಳಿ ಭಾಗದ ಉತ್ತರ ಕನ್ನಡಕ್ಕೆ ಹೋದರೆ ಎಲ್ಲ ಧರ್ಮದವರು ಕೊಂಕಣಿ ಭಾಷೆಯನ್ನೇ ಮಾತಾಡ್ತಾರೆ. ಆಚೆ ಗೋವಾಕ್ಕೆ ಹೋದರೆ ಮತ್ತೆ ಕೊಂಕಣಿ, ಅದು ಅವರ ರಾಜ್ಯ ಭಾಷೆ ಆಗಿದೆ. ಕೊಂಕಣಿ ಭಾಷೆ ಇವತ್ತು ಶೆಡ್ಯೂಲ್ಡ್ ಲ್ಯಾಂಗ್ವೇಜ್ ಆಗಿ ಕೂಡ ಮಾರ್ಪಾಡಾಗಿದ್ದು ಭಾಳ ವರ್ಷಗಳ ಹಿಂದೆಯೇ. 25 ಭಾಷೆಗಳಲ್ಲಿ ಕೊಂಕಣಿ ಭಾಷೆ is also one of the scheduled language. ಹಾಗಾಗಿ ಇದು ಈ ಭಾಷೆಯನ್ನು ಪ್ರೋತ್ಸಾಹಿಸುವುದು, ಈ ಭಾಷೆಯನ್ನು ಮಾತಾಡುವ ಕಲೆಯನ್ನು ಸೃಷ್ಟಿಸಿಕೊಳ್ಳುವುದು ಮತ್ತು ಈ ಭಾಷೆಯಲ್ಲಿ ಸಂಗೀತವನ್ನು ಮಾರ್ಪಾಡು ಮಾಡುವಂಥ ಕೆಲಸ ಈ ಒಂದು ಸಂಸ್ಥೆ ಮಾನ್ಸಬಾನ್ ಸಂಸ್ಥೆ ಕಳೆದ ಅನೇಕ ವರ್ಷಗಳಿಂದ, 40 ವರ್ಷಗಳಿಂದ ಸತತವಾಗಿ ಮಾಡಿಕೊಂಡು ಬಂದಿದೆ. ಅನೇಕ ಕಾರ್ಯಕ್ರಮಗಳು, ಬಹುಶಃ ಮಾನ್ಸಬಾನ್ನಲ್ಲಿ ನಡೆಯದಂಥ ಕಾರ್ಯಕ್ರಮಗಳಿಲ್ಲ, ಅದು ಎಲ್ಲವೂ ಕೊಂಕಣಿಗೆ ಸಮರ್ಪಿತವಾಗಿರ್ತಕ್ಕಂಥದ್ದು. ಈ ಹಿಂದೆ ಹೆರಿ ಕೊಜಾರಿಯವರು ತಮ್ಮ ಜೀವಿತ ಕಾಲದಲ್ಲಿ ಬಹುಶಃ ಕೊಂಕಣಿ ಮೂಲಕ ನಮ್ಮ ದೇಶದ ಅನೇಕ, ಪ್ರಪಂಚದ ಆದ್ಯಂತ ಇರುವಂಥ ಅನೇಕರಿಗೆ ಸಂಗೀತ ಗುರುವಾಗಿ ಅವರು ಮೂಡಿ ಬಂದರು ಮತ್ತು ಸಂಗೀತವೇ ನನ್ನ ಉಸಿರು, ಸಂಗೀತವೇ ನನ್ನ ಜೀವನ ಅಂಥೇಳಿ ಸಂಗೀತದ ಮೂಲಕೇ ತನ್ನ ಜೀವನವನ್ನು ಕೊನೆಯ ಉಸಿರೆಳೆದಂಥ ವ್ಯಕ್ತಿ ಇದ್ದರೆ ಅದು ಎರೆಕ್ ಒಜಾರಿಯವರು ಒಬ್ಬರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವರ ನೆನಪಿನಲ್ಲಿ ಈ ಒಂದು ಮಹೋತ್ಸವವನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಒಂದು ಶ್ಲಾಘನೀಯ ಮತ್ತು ಸಂದರ್ಭೋಚಿತ ಕೂಡ. ಮತ್ತು ನನ್ನ ಒಂದು ಕಳಕಳಿ ವಿನಂತಿ ದಿನೇಶ್ ಗುಂಡೂರಾಯರ ಹತ್ರ ಇದೆ. ಭಾಳಷ್ಟು ಚಟುವಟಿಕೆಗಳನ್ನು ಮಾಡಿ ಸಂಗೀತ ಲೋಕವನ್ನೇ ಸೃಷ್ಟಿಸಿದಂಥ ಈ ಮಾನ್ಸಮಾನ್ ಸಂಸ್ಥೆಗೆ ನಾವು ಇನ್ನೂ ಸಂಸ್ಥೆಗೋಸ್ಕರ ನೀಡುವಂಥ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿಲ್ಲ ಅಂತೇಳಿ ತಮ್ಮ ಗಮನಕ್ಕೆ ತರ್ತೇನೆ. ಒಂದು ವಿಶ್ವ ದಾಖಲೆ ಮಾಡಿದ್ದೇವೆ, ಗಿನ್ನಿಸ್ ದಾಖಲೆ ಆಗಿದೆ, ಈಗ ಮತ್ತೊಂದು ಗಿನ್ನಿಸ್ ದಾಖಲೆ ಆಗ್ತದೆ. ಸಮರ್ಥ ನಾಯಕತ್ವ ಇದೆ ಮತ್ತು ಸಮರ್ಥವಾಗಿ ಕೊಂಕಣಿಯನ್ನು ತಿಳಿ ಹೇಳ್ತಕ್ಕಂಥದ್ದು, ಕೊಂಕಣಿ ಭಾಷೆ ಬಗ್ಗೆ ಅಭಿಮಾನ ಮೂಡಿಸ್ತಕ್ಕಂಥದ್ದು, ಸಂಗೀತದಲ್ಲಿ ಅದು ತಾವು ಹೇಳಿದಾಗೆ ಇಷ್ಟೊಂದು ಗಾಯನ ಆಡಲಿಕ್ಕೆ ಇಷ್ಟೊಂದು ಪದ್ಯಗಳು ಇದ್ದಾವೋ ಅಂತೇಳುವ ತಮಗೂ ಅನುಮಾನ ಬಂತು. ಕನ್ನಡದಲ್ಲಿಯೂ ಇರಲಿಕ್ಕಿಲ್ಲ ಹೇಳಿದ್ರಿ, 5,000 6,000 ಪದ್ಯಗಳು. ಅದನ್ನು ಸೃಷ್ಟಿಸಿ ಅದರ ಮೂಲಕ ಒಂದು ರಾಷ್ಟ್ರ ಮಟ್ಟದ ಒಂದು ಗಿನ್ನಿಸ್ ದಾಖಲೆಯನ್ನು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಈ ಸಂಸ್ಥೆಗೆ ಮುಂದಿನ ಸಾಲಿನಲ್ಲಿ ಆದರೂ ತಾವು ಪ್ರಯತ್ನ ಮಾಡಿ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ರಾಜ್ಯೋತ್ಸವ ಅವಾರ್ಡನ್ನು ಕೊಡುವ ಹಾಗೆ ಮಾಡಿದರೆ ಅದು ವಿಶ್ವಾದ್ಯಂತ ಇರತಕ್ಕಂಥ ಎಲ್ಲ ಕೊಂಕಣಿಗರಿಗೆ ಅದು ಆ ಅಭಿಮಾನ ಸಲ್ತದೆ ಅಂತೇಳುವ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ನಾನು ಶುಭವನ್ನು ಕೋರಿ ಸರ್ಕಾರದಿಂದ ಸ್ವಲ್ಪ ಸಹಾಯ ಕೊಡಬೇಕು ಅಂತ ಲೂಯಿ ಜೆ ಪಿಂಟೋ ಅವರು ಹೇಳ್ತಾಯಿದ್ರು. ಇದೊಂದು ಸಂಗೀತ ಸಂಸ್ಕೃತಿ ಮತ್ತು ಇದನ್ನೆಲ್ಲ ಸಹಾಯ ಮಾಡಲಿಕ್ಕಂತಲೇ ಸರ್ಕಾರದಲ್ಲಿ ಅನೇಕ ಒಂದು ಡಿಪಾರ್ಟ್ಮೆಂಟೇ ಇದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಹಾಗಾಗಿ ಆ ಇಲಾಖೆಯ ಮೂಲಕ ಈ ಸಂಸ್ಥೆಗೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಏನಾದರೂ ಅವರ ದೇಣಿಗೆಯನ್ನು ಕೊಟ್ಟು, ಭಾಳಷ್ಟು ಖರ್ಚು ವೆಚ್ಚಗಳು ಇದ್ದಾವೆ ಮತ್ತು ಭಾಳಷ್ಟು ರೀತಿಯ ಕಾರ್ಯಕ್ರಮಗಳು ಗೋಷ್ಠಿಗಳು ಇಲ್ಲಿ ನಡೆಯಲಿಕ್ಕಿದೆ. ಇದಕ್ಕೆಲ್ಲವನ್ನು ತಾವು ದಯವಿಟ್ಟು ಗಮನದಲ್ಲಿಟ್ಟು ತಮ್ಮ ಮುಖ್ಯಮಂತ್ರಿಗಳ ಹತ್ರ ಕೊಂಡೋಗಿ ನಾನು ತಮ್ಮ ಜೊತೆ ಬರ್ತೀನಿ ಅಂತೇಳೋ ಮಾತನ್ನು ಹೇಳಿ ತಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯಧನವನ್ನು ಕೂಡ ಸರ್ಕಾರದಿಂದ ಕೊಡುವ ಹಾಗೆ ತಾವು ಮುತುವರ್ಜಿ ವಹಿಸಬೇಕು ಅಂತೇಳಿ ನನಗೆ ನಿಮ್ಮ ಮೇಲೆ ಸಂಪೂರ್ಣವಾದ ವಿಶ್ವಾಸ ಇದೆ ಅಂತೇಳುವ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಸಗಳಂಕ ದೇವ್ ಬೊರೆ ಕೋರು ತೇ ಸಂಗನಸ್ತಾನೆ ಗೇಲೇರ ಏರಿಕೋದರೆ ಆಪನ್ ಉಂಟಲ್ಲ ಪಾಟಿ ದೇವ್ ಬೊರೆ ಗುರು ಮುಣ್ ಸಂಗ್ರೆ thank you. ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾಸಮಾವೇಶಕ್ಕೆ ಶುಭ ಹಾರೈಸಿದ ಹಾಗೂ ತನ್ನಿಂದಾಗುವ ನೆರವನ್ನು ನೀಡುವ ಒಂದು ಭರವಸೆಯನ್ನು ನೀಡಿದ ಸನ್ಮಾನ್ಯ ಶ್ರೀ ಐವನ್ ಡಿಸೋಜಾ ರವರೇ, ತಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ವೇದವ್ಯಾಸ್ ಕಾಮತ್ ಅವರು ಈಗ ನಮ್ಮೊಂದಿಗಿದ್ದಾರೆ. ಅವರನ್ನು ನಮ್ಮ ಮಾಣಸೊಬಾಣ್ ಅಧ್ಯಕ್ಷರಾದ ಶ್ರೀ ಲುವಿ ಪಿಂಟೋ ಅವರು ಹೂಗುಚ್ಛದೊಂದಿಗೆ ಪ್ರೀತಿಪೂರ್ವಕವಾಗಿ ಅಭಿಮಾನದಿಂದ ಸ್ವಾಗತಿಸಬೇಕಾಗಿ ಕೋರಿಕೆ. आमची आज कोंकणींतच कार्य जायचें आशिल्लें, पूण आमच्या मोकेल सैऱ्याक आमची कोंकणी भास इल्ली कळीत जावची ना देखून कन्नडान हें कार्य चलोवन व्हेलें. आतां श्री वेदव्यास कामत हांचे तावन संदेश. ಎಲ್ರಿಗೂ ಶುಭ ಸಂಜೆಯ ವಿಶೇಷವಾದಂಥ ಸ್ವಾಗತವನ್ನು ಮಾಡ್ತಾ ಪ್ರಥಮ ವಿಶ್ವ ಕೊಂಕಣಿ ಸಂಗೀತ ಮಹಾ ಸಮಾವೇಶದ ಈ ಒಂದು ವಿನೂತನವಾದಂಥ ವಿಶೇಷವಾದಂಥ ಕಾರ್ಯಕ್ರಮದ ಮುಹೂರ್ತ ಮತ್ತು ಲಾಂಛನದ ಬಿಡುಗಡೆಯ ಈ ಶುಭ ಸಂದರ್ಭದಲ್ಲಿ ಮುಹೂರ್ತ ಮತ್ತು ಲಾಂಛನವನ್ನು ಬಿಡುಗಡೆ ಮಾಡಿದಂಥ ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರುವಂಥ ಆದರಣೀಯ ಗೌರವಾನ್ವಿತ ದಿನೇಶ್ ಗುಂಡೂರಾವ್ ಅವರೇ, ಅದೇ ರೀತಿ ಉಪಸ್ಥಿತ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಆತ್ಮೀಯರಾಗಿರುವಂಥ ಐವನ್ ಡಿಸೋಜಾ ಅವರೇ, ಈ ಹಿಂದೆ ವಿಧಾನ ಪರಿಷತ್ ಸದಸ್ಯರಾಗಿ ಈಗ ಮೆಸ್ಕಾಂನ ಅಧ್ಯಕ್ಷರಾಗಿ ಆತ್ಮೀಯರಾಗಿರುವಂಥ ಗೌರವಾನ್ವಿತ ಹರೀಶ್ ಕುಮಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿರುವಂಥ ನನ್ನ ಭಾಳಷ್ಟು ಆತ್ಮೀಯ ಮಿತ್ರರಾಗಿ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಗೌರವಾನ್ವಿತ ಸ್ಟ್ಯಾನ್ಲಿ ಅಲ್ವಾರಿಸ್ ಅವರೇ, ಈ ಕಾರ್ಯಕ್ರಮದ ಕಾರಣೀಕರ್ತರು, ವಿಶೇಷವಾಗಿ ಈ ಕಾರ್ಯಕ್ರಮ ಆಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಭಾಳಷ್ಟು ಪ್ರಯತ್ನವನ್ನು ಪಟ್ಟು ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ಭಾಳ ದೊಡ್ಡ ರೀತಿಯಲ್ಲಿ ಕೊಡುಗೆಯನ್ನು ಕೊಡ್ತಿರುವಂಥ ಮಾನ್ಸಭಾನ ಅಧ್ಯಕ್ಷರಾಗಿ ಬಹಳಷ್ಟು ಕಾರ್ಯಕ್ರಮಗಳಿಗೆ ನನಗೆ ಆಮಂತ್ರಣ ಪತ್ರಿಕೆ ಕೊಟ್ಟಿದ್ದಾರೆ. ತಾವು ಕೊಟ್ಟಂಥ ಎಲ್ಲ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೇನೆ. ಇವತ್ತು ಸ್ವಲ್ಪ ತಡ ಆಗಿದೆ, ಕ್ಷಮೆಯನ್ನು ಯಾಚಿಸ್ತಾ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರುವಂಥ ಗೌರವಾನ್ವಿತ ಲೂಯಿ ಪಿಂಟೋ ಅವರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಆದರಣೀಯ ಗೌರವಾನ್ವಿತ ಈ ಹಿಂದೆ ಕೊಂಕಣಿ ಅಕಾಡೆಮಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು ಗೌರವಾನ್ವಿತ ರಾಯ್ ಕ್ಯಾಸ್ಟೋಲಿನೋ ಅವರೇ, ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ವೇದಿಕೆಯ ಸಭಾಂಗಣದ ಮುಂಭಾಗದಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಬಂಧುಗಳೇ, ಸೇರಿರುವಂಥ ಮಾಧ್ಯಮದ ಮಿತ್ರರೇ, ಬೇರೆ ಬೇರೆ ಸಂಘಟನೆಯ ಪ್ರಮುಖರೇ, ಈ ಒಂದು ಕಾರ್ಯಕ್ರಮದ ಯಶಸ್ಸಿಗಾಗಿ ಕೊಡುಗೆ ಕೊಡುವಂಥ ಬಂದಿರುವಂಥ ಎಲ್ಲ ತಂಡದವರೇ, ಉಪಸ್ಥಿತರಿರುವಂಥ ಬಂಧುಗಳೇ, ಪ್ರಪ್ರಥಮವಾಗಿ ಭಾಳ ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಒಂದು ಗಿನ್ನಿಸ್ ದಾಖಲೆಯನ್ನು ಪುನರಪಿ ಮಾಡಬೇಕು ಅಂತೇಳುವಂಥ ಚಿಂತನೆಯನ್ನು ಹೊಂದಿ ಈ ಒಂದು ಬಹಳ ವಿಶೇಷವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀರಿ. ನಾನು ಮಾನ್ ಸಭಾನ ನಮ್ಮ ಆತ್ಮೀಯರಾಗಿರುವಂಥ ಲೂಯಿ ಪಿಂಟೋ ಅವರಿಗೆ ಮತ್ತು ತಮ್ಮ ತಂಡದವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತೀನಿ. ಭಾಳ ಅತ್ಯುತ್ತಮವಾದಂಥ ಕಾರ್ಯಕ್ರಮ ತಾವು ಆಯೋಜನೆ ಮಾಡ್ತಾಯಿದ್ದೀರಿ. ಯಾವುದೇ ಒಂದು ಕಾರ್ಯ ಮಾಡಬೇಕು ಅಂತ ಹೇಳಿದ್ರೆ ಭಾಳಷ್ಟು ಆಲೋಚನೆ, ಯೋಚನೆ ಇರಬೇಕು. ಕಾರ್ಯಕ್ರಮವನ್ನು ಮಾಡೋದು ಮಾತ್ರವಲ್ಲ, ಅದರಿಂದ ಭಾಳಷ್ಟು ಸಾಧಿಸಬೇಕು. ಇವತ್ತಿನ ಈ ಒಂದು ಕಾರ್ಯಕ್ರಮದ ಉದ್ದೇಶ, ಸಾಧನೆಗಳನ್ನು ಇನ್ನಷ್ಟು ಗರಿ ಎತ್ತರಕ್ಕೆ ಏರಿಸಬೇಕು. ನಮ್ಮ ಮಂಗಳೂರು ನಗರಕ್ಕೆ ಆ ಒಂದು ಗರಿಯನ್ನು ಪುನರಪಿ ಕೂತ್ಕೊಳಿಸಬೇಕು ಅಂಥೇಳುವಂಥ ಪ್ರಯತ್ನ ತಮ್ಮದಾಗಿದೆ. ತಮ್ಮ ಪ್ರಯತ್ನಕ್ಕೆ ಯಶಸ್ಸಾಗಲಿ. ನಾನು ಕೂಡ ತಮ್ಮೊಂದಿಗಿದ್ದೇನೆ, ಸಂಪೂರ್ಣವಾಗಿ ನನ್ನ ಸಹಕಾರವನ್ನು ಕೊಡ್ತೇನೆ ಅಂಥೇಳುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕಾರ್ಯಕ್ರಮದಲ್ಲಿ ತಾವು 12 ಗಂಟೆ 12 ನಿಮಿಷ 12 ಸೆಕೆಂಡುಗಳ ಕಾಲ ಭಾಳ ಯಶಸ್ಸಿನ ಸಾಧನೆಗಳನ್ನು ಮಾಡಬೇಕು ಅಂತೇಳೋ ದೃಷ್ಟಿಯಲ್ಲಿ ಹಲವಾರು ಸಂಖ್ಯೆಗಳಲ್ಲಿ ಗಾಯಕರುಗಳು ಒಟ್ಟಾಗಿ ಒಂದಾಗಿ ನಿಂತು ಈ ಒಂದು ಸಾಧನೆಗಳನ್ನು ಮಾಡಬೇಕು ಅಂತ ಹೇಳಿದ್ರೆ ಭಾಳ ದೊಡ್ಡ ರೀತಿಯ ಪರಿಶ್ರಮ, ಪ್ರಯತ್ನಗಳ ಅವಶ್ಯಕತೆ ಇದೆ. ಆ ಪರಿಶ್ರಮ ಪ್ರಯತ್ನಗಳು ಎಲ್ಲವೂ ಯಶಸ್ಸಾಗಬೇಕು. ಆ ಪರಿಶ್ರಮ ಪ್ರಯತ್ನಗಳು ಯಶಸ್ಸಾಗಿ ಪುನರಪಿ ಮಂಗಳೂರಿನ ಈ ಒಂದು ಸಾಧನೆ ಗಿನ್ನಿಸ್ ಬುಕ್ ದಾಖಲೆಯಲ್ಲಿ ಒಂದು ರಾರಾರ್ಜಿಸಬೇಕು ಅಂತೇಳುವಂಥದ್ದು ವಿಶೇಷವಾಗಿ ಈ ಭಾಗದ ಎಲ್ಲ ಶಕ್ತಿಗಳು, ದೇವದೈವಗಳ ಶಕ್ತಿಗಳು, ಎಲ್ಲ ಸಂದರ್ಭಗಳು ತಮಗೆ ಒಂದು ಒಳ್ಳೆಯ ರೀತಿಯ ಸಹಕಾರವನ್ನು ಕೊಡಲಿ ಅಂತೇಳುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೊಂದು ಬಹಳ ವಿಶೇಷವಾದಂಥ ಅವಕಾಶಗಳು. ನಾನು ಇವತ್ತು ಹೇಳಬೇಕು ಅಂತೇಳಿದ್ರೆ, ತಾವು ಈ ಕಾರ್ಯಕ್ರಮವನ್ನು ಎರಿಕ್ ಬಾ ಪೊಜಾರಿಕೋ ಅವರಿಗೆ ಅರ್ಪಣೆಯನ್ನು ಮಾಡುವಂಥದ್ದು ಒಂದು ಭಾಳ ಅತ್ಯುತ್ತಮವಾದಂಥ ಸಾಧಕ, ಕಲಾವಿದ. ಎಲ್ಲ ಜಾತಿ ಮತ ಧರ್ಮದವರನ್ನು ಒಟ್ಟಾಗಿ ಸೇರಿಕೊಂಡು ಕಲೆಗೆ ವಿಶೇಷವಾಗಿ ಸಾಧನೆಯನ್ನು, ಅವಕಾಶಗಳನ್ನು ಮಾಡಿಕೊಟ್ಟಂಥ ಒಂದು ವಿಶೇಷವಾದಂಥ ಕಲಾವಿದರವರು. ಅವರು ಕೂಡ ಬಹಳ ದೊಡ್ಡ ರೀತಿಯ ಸಾಧನೆಗಳನ್ನು ಮಾಡ್ತಾ ಅವತ್ತೊಮ್ಮೆ ಒಂದು ದಿವಸ ದಾಖಲೆಗಳನ್ನು ಮಾಡಿದ್ದನ್ನು ನಾನು ಇವತ್ತು ತಿಳ್ಕೊಂಡಿದ್ದೆ. ಅದರ ಫೋಟೋಗಳನ್ನು ಕೂಡ ನೋಡಿದ್ದೆ ನಾನು. ಹಾಗಾಗಿ ಅವತ್ತು ನಾವೆಲ್ಲ ಸಣ್ಣರು, ಸ್ವಲ್ಪ ವಿದ್ಯಾರ್ಥಿಗಳು, ಐವನರು ಸ್ವಲ್ಪ ಅವತ್ತು ಸ್ವಲ್ಪ ದೊಡ್ಡದವರು, ನಮಗಿನ ಪ್ರಾಯದಲ್ಲಿ ದೊಡ್ಡವರು ಅವರು. ಆದರೆ ಆವತ್ತು ಅವರು ಒಂದು ಸಾಧನೆಗಳನ್ನು ಮಾಡಿದ್ದು ಇವತ್ತು ಪುನರಪಿ ಅವರಿಗೆ ಅರ್ಪಣೆಯಾಗಿ ಮಾಡುವಂಥ ಈ ಕಾರ್ಯ. ಹಾಗಾಗಿ ಕರಾವಳಿಯ ಕರ್ನಾಟಕದ ತುಳುನಾಡಿನಲ್ಲಿ ಅದ್ಭುತವಾದಂಥ ಕಲಾವಿದರಿದ್ದಾರೆ. ಈ ಅದ್ಭುತವಾದಂಥ ಕಲಾವಿದರನ್ನು ಜೋಡಿಸ್ಕೊಳ್ಬೇಕು. ಸಹಜವಾಗಿ ಬೇರೆ ಬೇರೆ ಕಡೆಗಳಲ್ಲಿ ನಾವು ನೋಡಿದಾಗ ನನ್ನ ವೈಯಕ್ತಿಕ ಸಾಧನೆಗಳಾಗಬೇಕು ಅಂತ ಹೇಳುವಂಥದ್ದೇ ನಾವು ಮನಸ್ಸಿನಲ್ಲಿ ಇರ್ತೇವೆ. ಆದರೆ ಎಲ್ಲರೂ ಒಟ್ಟಾಗಿ ಒಂದಾಗಿ ಮಂಗಳೂರಿಗೆ ಆ ಸಾಧನೆ ಕಿರೀಟ ಕೊಡಬೇಕು ಅಂತ ಹೇಳುವಂಥದ್ದು ಮನಸ್ಸಿನಲ್ಲಿರೋದು ಬಹಳ ಕಡಿಮೆ. ಇದರಿಂದ ಇಡೀ ಒಂದು ವ್ಯವಸ್ಥೆಗೆ ಒಂದು ಕೊಡುಗೆ ಆಗತ್ತೆ. ಹಾಗಾಗಿ ಭಾಳ ದೊಡ್ಡ ರೀತಿಯಲ್ಲಿ ಈ ಒಂದು ಕೊಡುಗೆಗಳು ಹೊರಹೊಮ್ಮಿ ಬರಲಿ. ನಾನು ಹೇಳ್ತೇನೆ, ನನಗೆ ವಿಶೇಷವಾಗಿ ನಾವು ಒಂದು ಕಡೆಗಳಲ್ಲಿ ತುಳುನಾಡಿನಲ್ಲಿ ಭಾಳಷ್ಟು ಕಡೆಗಳನ್ನು ನೋಡ್ತೇವೆ. ಈ ಹಿಂದೆ ನಾನು 2 ಕಡೆಗಳಲ್ಲಿ ಅದನ್ನು ಗಿನ್ನಿಸ್ ದಾಖಲೆಗಳು ಮಾಡಲಿಕ್ಕೆ ಹೋಗಲಿಲ್ಲ. 108 ದಿವಸಗಳ ಕಾಲ 24 hours into 108 days 3 ಕಡೆಗಳಲ್ಲಿ ಭಜನೆ ಮಾಡಿದ್ದೇವೆ. ಅದನ್ನು ನಾವು ಯಾಕಂತ ಹೇಳಿದ್ರೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ದಾಖಲೆ ಮಾಡುವಂಥ ವ್ಯವಸ್ಥೆಗಳು ಹೋಗುವುದು ಕಡಿಮೆ. ಹಾಗಾಗಿ ಈ ಹಿಂದೆ ಅಂಥ ಕಲಾವಿದರು ಭಜನಾ ಸಂದರ್ಭದಲ್ಲಿ ಇದ್ದಂಥದ್ದನ್ನು ಕಂಡಾಗ ಅದೇ ರೀತಿಯ ಬೇರೆ ಬೇರೆ ಗೀತೆ ಪ್ರವಚನಗಳನ್ನು ಮಾಡಿದಂಥ ಸಾಧನೆಗಳು, ಈ ರೀತಿಯ ಕೊಡುಗೆಗಳು ಇದ್ದಂಥ ಕಲಾವಿದರನ್ನು ಜೋಡಿಸ್ಕೊಂಡು ಇವತ್ತು ತಾವು ಸಾಧನೆಗಳನ್ನು ಮಾಡಲಿಕ್ಕೆ ಹೊರಟಿದ್ದೀರಿ. ಇದಕ್ಕೆ ಈಗಾಗಲೇ ಐವನ್ ಡಿಸೋಜ್ ಅವರು ಹೇಳಿದರು, ಸಹಜವಾಗಿ ಸರ್ಕಾರ ಭಾಳ ಒಳ್ಳೆಯ ರೀತಿಯಲ್ಲಿ ಸಹಕಾರವನ್ನು ಕೊಡಬೇಕು ಅಂತ ಹೇಳೋದು. ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಅವರೇ ಖುದ್ದಾಗಿ ಬಂದಿದ್ದಾರೆ ಅಂತ ಹೇಳಿದ್ರೆ ಭಾಳ ದೊಡ್ಡದಿದ್ದ ಸಹಕಾರವನ್ನು ಕೊಡ್ತಾರೆ, ಅವರು ಕೊಡಲೇಬೇಕು ಅಂತ ಹೇಳೋದು. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಬೇರೆ ಬೇರೆ ರೀತಿಯ ಅವಕಾಶಗಳು ಇದೆ. ಹಾಗಾಗಿ ಒಂದು ಗಿನ್ನಿಸ್ ದಾಖಲೆಯ ಪುಸ್ತಕದಲ್ಲಿ ಸೇರಿಸ್ಕೊಳ್ಬೇಕಾದಂಥ ಕಾರ್ಯಕ್ರಮ. ಇವತ್ತು ಕೊಂಕಣಿ ಭಾಷೆಗೆ ವಿಶೇಷವಾಗಿ ಇನ್ನಷ್ಟು ಮಾನ್ಯತೆಗಳು ಸಿಗಬೇಕು. ನಮ್ಮ ತುಳುನಾಡಿನ ವಿಶೇಷತೆ ಏನು ಅಂತ ಕೇಳಿದರೆ 10 ಹಲವು ಭಾಷೆಗಳಿದ್ದದ್ದು, ಆದರೆ ಎಲ್ಲರೂ ಒಂದಾಗಿ ಒಟ್ಟಾಗಿ ನೇರವಾಗಿ ಒಂದೇ ದೃಷ್ಟಿಕೋನದಲ್ಲಿ ಹೋಗುವಂಥ ಆ ಚಿಂತನೆ ಇದೆ. ಇವತ್ತು ಇಲ್ಲಿ ಕೊಂಕಣಿ ಭಾಷೆ, ತುಳು ಭಾಷೆ, ಬ್ಯಾರಿ ಭಾಷೆ, ಹಾಗೆ ಬೇರೆ ಬೇರೆ ಕನ್ನಡ ಭಾಷೆ ಹೀಗೆ ಮಾತಾಡುವವರು ಇದ್ದರೂ ಕೂಡ ನಮ್ಮ ತುಳುನಾಡಿನ ಸಂಸ್ಕೃತಿ, ಇತಿಹಾಸ, ಚಿಂತನೆಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಅವರ ವಿಶೇಷವಾದಂಥ ಪ್ರಯತ್ನಗಳಿದೆ. ಅದಕ್ಕಾಗಿ ಮಾನ್ಯ ಪ್ರಧಾನಮಂತ್ರಿಗೆ ಒಂದು ವಿಶೇಷವಾಗಿ ಅವಕಾಶ ಕೊಟ್ಟಿದ್ದಾರೆ. ಈ ಹಿಂದೆ ಕೊಂಕಣಿಯಲ್ಲಿ ಮಾತನಾಡಿದರೆ ಡೆಲ್ಲಿ, ದೆಹಲಿಯ ಪಾರ್ಲಿಮೆಂಟ್ನಲ್ಲಿ ಅವಕಾಶಗಳಿದ್ದಿಲ್ಲ, ಅದಕ್ಕೂ ಮಾನ್ಯತೆಯನ್ನು ಕೊಂಕಣಿಯಲ್ಲಿ ಮಾತನಾಡಿದರೂ ಕೂಡ ಅದಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಹರಿಶಣ್ಣ. ಹಾಗೆ ಇವತ್ತು ನಮ್ಮ ಗೋವಾದ ರಾಜ್ಯದಲ್ಲಿ ಕೊಂಕಣಿಯಲ್ಲೇ ಮಾತಾಡಿಸುವಂಥ ಅವಕಾಶಗಳಿದೆ, ಸ್ಟೇಟ್ ಲ್ಯಾಂಗ್ವೇಜ್ ಕೂಡ. ಈ ಹಿಂದೆ ನಾವು ಬಹಳಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಕರ್ನಾಟಕದಲ್ಲಿ ಕೇವಲ ಒಂದು ಭಾಷೆಗಳು ಕನ್ನಡದ ಇದ್ದರೂ ಕೂಡ ಈ ಒಂದು 100 ಕಿಲೋಮೀಟರ್ನಲ್ಲಿ ತುಳು ಬರಬೇಕು, ಅದರ ಒಟ್ಟಿಗೆ ಕೊಂಕಣಿ ಬರಬೇಕು, ಅದರ ಒಟ್ಟಿಗೆ ಇನ್ನಾರು ಕೆಲವು ಭಾಷೆ, ಕೊಡವ ಭಾಷೆ ಬರಬೇಕು ಅಂತ ಹೇಳೋದು ಬೇಡಿಕೆ ಇದೆ. ಹೀಗೆ ಬೇರೆ ಬೇರೆ ಬೇಡಿಕೆ ಇದೆ. ಅದರ ಅರ್ಥ ಎಲ್ಲೋ ಒಂದು ಕಡೆ ನಾವು ಕನ್ನಡವನ್ನು ದೂರ ಮಾಡ್ತೇವೆ ಅಂತ ಹೇಳೋದಲ್ಲ, ಆದರೆ ಅದಕ್ಕೆ ಮಾನ್ಯತೆಗಳು ಸಹಜವಾಗಿ ನಮಗಿಂತ ಸಣ್ಣ ರಾಜ್ಯಗಳು ಅಸ್ಸಾಮು, ಮಿಜೋರಮು, ಅಲ್ಲಿ ಕೂಡ 10, 15, 20 ಭಾಷೆಗಳು ರಾಜ್ಯ ಭಾಷೆ ಆಗಿ ಆಗಿದೆ. ಹಾಗಾಗಿ ಆ ರೀತಿಯ ವಾತಾವರಣಗಳು ತರಬೇಕಾದಂಥ ಅವಶ್ಯಕತೆಗಳಿದೆ. ಹಾಗಾಗಿ ತುಳು ಇರ್ಬೋದು, ಕೊಂಕಣಿಗಳು ಇರ್ಬೋದು, ಈ ಕರಾವಳಿಯ ತುಳುನಾಡಿನ ಗೋವಾದಿಂದ ಹಿಡಿದುಕೊಂಡು ಮಹಾರಾಷ್ಟ್ರದ ಮುಂಬೈಯಿಂದ ಹಿಡಿದುಕೊಂಡು ತ್ರಿವೇಂದ್ರಂ ತನಕ ಕೊಂಕಣಿ ಭಾಷೆಯಲ್ಲಿ ಮಾತನಾಡಿದರು. ಅದರಲ್ಲಿ ಕೂಡ ವಿಶೇಷತೆ ಏನು ಅಂತ ಕೇಳಿದರೆ, ರೋಮನ್ ಕೆಥಲಿಕ್ನಲ್ಲಿ ಕೊಂಕಣಿ ಮಾತನಾಡುವವರು ಈ ಭಾಗದಲ್ಲಿ ಬಿಟ್ಟರೆ ಬೇರೆ ಕಡೆಗಳಲ್ಲಿ ಅಲ್ಲಲ್ಲಿ, ಈಗ ಉದಾಹರಣೆಗೆ ಕೇರಳ ಭಾಗದಲ್ಲಿ ಅವರು ಮಲಯಾಳಮನ್ನೇ ಮಾತಾಡ್ತಾರೆ, ಕೊಂಕಣಿಯನ್ನು ಮಾತಾಡಲ್ಲ. Even though they are Roman Catholic, but they speak Malayalam. Here they speak Kannada also, Konkani also. Konkani mother tongue ಆಗಿ ಉಪಯೋಗಿಸ್ ಮಾಡ್ತಾರೆ. ಅದು ಇಲ್ಲಿ ಮಂಗಳೂರಿನ ಈ ಕರಾವಳಿಯ ಕರ್ನಾಟಕದ ಭಾಗದಲ್ಲಿ ಮಾತ್ರ. ಹಾಗಾಗಿ ಇದೊಂದು ವಿಶೇಷತೆ, ಇದು ಅವಕಾಶ. ಹಾಗಾಗಿ ನಾನು ಉಸ್ತುವಾರಿ ಸಚಿವರಿಗೆ ಈಗಾಗಲೇ ಐವನ್ ಹೇಳಿದರು, ಹೇಗೆ ಇನ್ನು ಮುಂದೆ ತುಳು ಭಾಷೆಗೆ ರಾಜ್ಯ ಭಾಷೆಯಾಗಿ ಮನ್ನಣೆ ಸಿಗಬೇಕು, ಅದಕ್ಕೆ ವಿಶೇಷವಾಗಿ ಸ್ಥಾನಮಾನ ಕೊಡಬೇಕು, ಅದೇ ರೀತಿ ಕೊಂಕಣಿಗೆ ಕೂಡ ಕೊಡಬೇಕು. ಇನ್ನು ಮುಂದಿನ ದಿನಗಳಲ್ಲಿ ವಿಧಾನಸಭೆಯಲ್ಲಿ ಸ್ಪೀಕರ್ ಅವರಿಗೆ ಮೊನ್ನೆ ನಾನು ನಮ್ಮ ಖಾದರ್ ಸಾಹೇಬರಿಗೆ ಕೇಳಿಕೊಂಡೆ. ಸಹಜವಾಗಿ ಎಲ್ಲರೂ ಕನ್ನಡದಲ್ಲಿ ಮಾತಾಡಿದರೆ, ಲೋಕಸಭೆಯಲ್ಲಿ ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡಿದರೂ ನಮಗೆ ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಅರ್ಥೈಸ್ಕೊಳ್ಳಿಕ್ಕಾಗತ್ತೆ ಆ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಲಿಕ್ಕೆ ಅವಕಾಶಗಳಿದೆ. ಹಾಗೆ ಆ ರೀತಿಯ ಒಂದು ಅವಕಾಶಗಳು ಕರ್ನಾಟಕದ ವ್ಯವಸ್ಥೆಗಳಲ್ಲಿ ಕೂಡ ಬರಬೇಕು. ಆವಾಗ ಇನ್ನಷ್ಟು ಆ ಭಾಷೆ ಬೆಳೀತದೆ, ಇನ್ನಷ್ಟು ಅವಕಾಶಗಳು ಲಭಿಸ್ತದೆ. ಇವತ್ತು ಕೊಂಕಣಿಯ ಪುಸ್ತಕಗಳು ಸಾವಿರಾರು ಪುಸ್ತಕಗಳಿದೆ, ಅದಕ್ಕೆ ಮಾನ್ಯತೆ ಸಿಗಬೇಕು ಅಂತ ಹೇಳಿದರೆ ನಿಜವಾಗಿ ಹೇಳಬೇಕಾದ್ರೆ ಅದಕ್ಕೂ ಲಿಪಿಯೂ ಇದ್ದು ಕೂಡ ಇಲ್ಲದಂಥ ವಾತಾವರಣದ ವ್ಯವಸ್ಥೆಗಳಿದೆ, ಅದನ್ನು ಉಪಯೋಗಿಸಿಕೊಳ್ಳುವಂಥ ವಾತಾವರಣಗಳಾಗಬೇಕು. ಹಾಗಾಗಿ ಇದೆಲ್ಲವೂ ಯಶಸ್ಸಿನ ಸಾಧನೆಗಳಾಗಲಿ. ನಾನು ಲೂಯಿ ಪಿಂಟೋ ಅವರ ಈ ನೇತೃತ್ವ ನಾನು ಮೆಚ್ಚಿಕೊಳ್ತೇನೆ, ನಿಮಗೆ ವಿಶೇಷವಾದಂಥ ಶುಭವನ್ನು ಹಾರೈಸ್ತೇನೆ. ನನಗೆ ಗೊತ್ತಿಲ್ಲ which job you are going to give to me, what you are you will tell, I will do honestly. It is my responsibility because I am also Konkani person. I am also Konkani person. ಉಸ್ತುವಾರಿ ಸಚಿವರ ಹತ್ರ ಒಂದು ಕೇಳಬೇಕು ಅಂತೇಳಿ ಹೇಳಬೇಕು, ಸರ್ ಮಂಗಳೂರಿನ ಇತಿಹಾಸದಲ್ಲಿ ಒಂದು ಬಾರಿ ಧನಂಜಯ್ ಕುಮಾರ್ ಅವರು ಬಿಟ್ಟರೆ ಅದರ ನಂತರ ಪ್ರಾರಂಭದಿಂದ ಇವತ್ತಿನ ತನಕ ಕೊಂಕಣಿ ಮಾತನಾಡುವವರೇ ಶಾಸಕರಾಗಿದ್ದಾರೆ ಮಂಗಳೂರು ದಕ್ಷಿಣದಲ್ಲಿ. ಒಂದು ಬಾರಿ ಧನಂಜಯ್ ಕುಮಾರ್ ಅವರು ಕೇಂದ್ರ ಮಂತ್ರಿ ಆಗಿದ್ದರು, ಅವರು ಒಂದು ಬಾರಿಗೆ ಇದೆ. ಅದರ ನಂತರ ಎಲ್ಲವೂ ಸರಿಯಲ್ಲ ಐವನ್ ಡಿಸೋಜ್ ಅವರು. ಹಾಗಾಗಿ ಆ ಒಂದು ವಿಶೇಷವಿರುವಂಥದ್ದು. ಅದಕ್ಕಾಗಿ ನಿಮ್ಮಿಂದ ಭಾಳ ದೊಡ್ಡ ಅಪೇಕ್ಷೆ ಇದೆ. ಒಳ್ಳೆಯ ರೀತಿಯಲ್ಲಿ ನೀವು ಈ ಈ ವರ್ಷ ಕರಾವಳಿ ಉತ್ಸವಕ್ಕೂ ಕೂಡ ಭಾಳ ದೊಡ್ಡ ರೀತಿಯಲ್ಲಿ ಸಹಕಾರ ತಾವು ಕೊಟ್ಟಿದ್ದೀರಿ. ಅದೇ ರೀತಿಯ ಒಂದು ಕೊಡುಗೆ ಇದಕ್ಕೆ ಕೊಡಬೇಕು, ಈ ದಾಖಲೆಗಳು ಯಶಸ್ಸಾಗಬೇಕು ಅಂಥೇಳುವಂಥ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಇನ್ನು ಮುಂದೆ ಇದಕ್ಕೆ ಬೇರೆ ಬೇರೆ ರೀತಿಯ ಕೊಡುಗೆಗಳು ಆ ಪುಸ್ತಕಗಳನ್ನು ವಿಸ್ತರಿಸುವ ದೃಷ್ಟಿಯಲ್ಲಿ, ಆ ಪುಸ್ತಕಗಳ ಕೊಂಕಣಿ ಗೀತೆಗಳು, ನಮ್ಮ ವರಿಕ ಇವರು ಎರಿಕ್ ಬಾಬಾ ಅವರು ಮಾಡಿದಂಥ ಕೊಡುಗೆಗಳು ವಿಸ್ತರಿಸುವಂಥ ದೃಷ್ಟಿಯಲ್ಲಿ ಅವರಿಗೆ ಕೂಡ ವಿಶೇಷವಾದಂಥ ವ್ಯವಸ್ಥೆಗಳು, ಅದಕ್ಕೆ ಈ ಸಂಸ್ಥೆಗೆ ಕೊಂಕಣಿಗೆ ಹೆಚ್ಚಿನ ವ್ಯವಸ್ಥೆಗಳು ಕೊಟ್ಟ ಹಾಗೆ ಅದಕ್ಕೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಅಲ್ಲ, ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು. ಇನ್ನು ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿಗಿಂತ ಇನ್ನಷ್ಟು ಮೇಲಿಗೆ ಹೋಗಬೇಕು, ಅವರಿಗೆಲ್ಲರಿಗೂ ಅವಕಾಶಗಳು ಸಿಗಬೇಕು ಅಂತೇಳುವಂಥದ್ದು ಮಾತನ್ನು ನಾನು ಉಲ್ಲೇಖ ಮಾಡ್ತಾ, ಪುನರಪಿ ಈ ಲಾಂಛನದ ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಯಶಸ್ಸಾಗಲಿ, ಒಳ್ಳೆಯದಾಗಲಿ. ಒಟ್ಟಾರೆ ನಾವು, ನೀವು, ಯಾವರು, ಇವರು ಎಲ್ಲರೂ ಸೇರಿಕೊಂಡು, ಎಲ್ಲ ಕಲಾವಿದರು ಸೇರಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡುವಂಥ ದೃಷ್ಟಿಯಲ್ಲಿ ಎಲ್ಲ ಕೊಡುಗೆಗಳು ಕೊಡುವ ಅಂತೇಳುವಂಥ ಮಾತನ್ನು ಹೇಳ್ತಾ ಶುಭವನ್ನು ಕೊಡ್ತೇನೆ. ಈ ಯಶಸ್ವಿ ಒಂದು 6,000 ಗಾಯಕರಿಗೆ, ವಿಶೇಷವಾಗಿ 6,000 ಗಾಯಕರಿಗೆ ಸರ್, ಅವರಿಗೆ ಏನಾದರೂ ಕೊಡಲಿಕ್ಕೆ ಹೋದರೂ ಕೊಡ ಲಕ್ಷಗಟ್ಟಲೆ ಮೊತ್ತ ಆಗುತ್ತೆ. ಹಾಗಾಗಿ ಅವರು ಸೇವೆಯಾಗಿ ಮಾಡ್ತಾರೆ, ಹಾಗಾಗಿ ಆದರೂ ಅದಕ್ಕೇನಾದರೂ ಒಂದು ನೆನಪಿನ ಕಾಣಿಕೆಯಾಗಿ ಕೊಡಬೇಕು. ಹಾಗಾಗಿ ನಿಮ್ಮ ಕಾರಲ್ಲಿ ಯಾವತ್ತೂ 3 ಜನ ಪ್ರಮುಖರು ಇರ್ತಾರೆ. ನಮ್ಮ ಸಂತೋಷ್ ಶೆಟ್ಟರು ಇವತ್ತು ಹೊಸ್ದಾಗಿ, ಇಲ್ಲದ್ರೆ ಪ್ರವೀಣ್ ಚಂದ್ರಾಳು ಮತ್ತು ವಿನಯರಾಜರು ಹೋದ್ರ ಅವ್ರು ಯಾವತ್ತು ನೋಡಿದ್ರೆ ನೀವು ಇಲ್ಲಿ ಬಂದ ಕೂಡಲೇ ನಿಮ್ಮ ಕಾರನ್ನ ಹಿಂದುಗಡೆ ಸೀಟಲ್ಲಿ ಇರ್ತಾರೆ. ಸ್ವಲ್ಪ ನೆನಪು ಮಾಡಿ ಅವರಿಗೆ ಒಂದು ದೊಡ್ಡದಾದ ಕೊಡುಗೆಯನ್ನು ಕೊಡುವಂಥದ್ದಾಗಲಿ ಅಂತ ಹೇಳಿದ ಶುಭವನ್ನು ಕೊಡ್ತೇನೆ. ಧನ್ಯವಾದಗಳು. विविध धर्मांचो विविध भाशेंचो लोक सामरस्यान जियोवचे ह्या मंगळूरच्या गांवांत कोंकणी भाशेंत जाल्लीं नवलां आनी घडितां ह्या विशयांत उल्लेख करून पयलो विश्व कोंकणी संगीत महामेळाक बरें मागल्ल्या आमचो मोगाचो शासक श्री वेदव्यास कामत तुमकां देव बरें करूं म्हणटा, धन्यवाद समर्पिता. आमचो आनी एकलो मुखेल सैरो गोंयचो कोंकणी कलाकार श्री मायकल ग्रेशियस आतां आमचे कडेन उलयता. म्हज्या मोगाळ कोंकणी मनशानो, गोंयांतान तुमच्या कुळारांतान तुमकां उपोट मोग घेवन आयला हांव. इतिहासीक कारणाक लागून आमी कुशीन जाले, नाजाल्यार गोंयकार मंगळूरकार आमी भावूच आनी कोंकणी आवय भाशेन, कोंकणी माय भाशेन आमचें हें भावपण सांबाळून आनी तिगून दवरलां. मांड सोबाणा कडेन म्हजें नातें 1995 वर्सां सावन, जेन्ना मंगला स्टेडियमाचेर पयलो विश्व संमेलन घडलेलो तेन्ना हांवें वादोळ हो म्हजो तियात्र दाखोव केल्लो. त्या उपरांत एरीक बाबा लागीं म्हजी लागशिल्ल्यान इल्ली वळख जाली आनी एक दीस हांव एका इंग्लीश न्यूज पेपराक वावर करतालो आनी म्हज्या तोंडार पसयान सगळीच इंग्लिशूच आसताली. आनी एरीक बाब एक दीस उलयतालो, गोंया आयिल्लो एका कार्यावळीक, हांव माचयेर आसलो, तो सकयल आसलो आनी सकयल येवन हांव ताच्या लागीं इंग्लिशीन उलोवंक लागलो. कितें रे कोंकणी कार्यावळ करता, इंग्लीश तासता, कोंकणी भाशेचो अभिमान तुज्या काळजान जागय, तेन्नाच तूं खरो कोंकणी मनीस जातलो. खरें म्हटल्यार एरीक बाबाक लागून हांव कोंकणी भाशेन तिगून उरलां आनी ह्या खातीर मांड सोबाणान जेन्ना जेन्ना कोंकणी कार्यावळ जाल्या, जावं ते 25 दिसांचो कार्यावळ जाल्या, हांवें 2 कार्यावळी घातल्यो. जावं सेंट एलॉयशियस कॉलेजींत हांव गोवन कल्चरा विशीं जायतें कितें शिकयता करता, मांदो उत्सव घडोवन हाडलो आनी मंगळुराचे कलाकारांक गोंया वता, आमी गोंयकार मंगळुराक येता, हाचो आमी एक ल्हानसो पूल बांदून हाडपाचो प्रयत्न करता. आनी ह्याच प्रयत्नान ह्या 12 दिसांच्या कार्यावळींत सुमार 40 गोंयचे ग्रूप पंगड ह्या पयलो विश्व कोंकणी संगीत महामेळान वांटेकार जाता. आमकां खुशालकाय भोगता कित्याक जिवितान अशें म्हणटा कितें, fortune strikes once on your door. If you don't open it then he sends his daughter misfortune. अशेंच हो एक मात सोयेग आमकां कोंकणी भाशेंतल्यान खंय तरी गिन्नीस बुक ऑफ वर्ल्ड रिकॉर्डान वचपाक. आनी लुई बाबान आमकां गोंयकारांक हें दार उक्तें केलें. ह्या खातीर लुई बाब तुमकां काळजा मनाचे दिनवास. खूब खुशाल आमी. थोड्या पंगडांनी तयारी सुरू केली, प्रॅक्टिस्यो सुरू जाल्यो, हातून जाले आनी आमी सगळे उमेदीन आसा, उमेदीन रावता ह्या कार्यावळीक. एरीक बाब आनी एक गजाल म्हाका सांगतालो, गोंयकार एकूच एकूच आमकां गोंयकार कसो राखतलो. माड सगल्याक आसा न्हू, केरलाकूय आसा, मंगळुराक आसा, गोंया आसा, सिंधुदुर्ग वाठारांतूय आसा. सो जर कितें एक गोंयकाराक वा एक कोंकणी मनशाक एक कोंकणी म्हणून अस्मिताय दिता जाल्यार ती कोंकणी भास. आयज त्याच भाशेचो मान राखूंक, त्याच भाशेंत वावर करूंक आमी गोंयकारान गोंयकारांनी एक नवी चळवळी सुरू केल्या. सांगातान घेवन माणसोबाण आनी दुसऱ्या सगल्या कोंकणी संस्थांक आमी कोंकणीक जावं कन्नडा लिपीन बरयतले, जावं रोमी लिपीन बरयतले, जावं मळयाळी लिपीन बरयतले, जावं नागरी लिपीन बरयतले, सगल्यांक एक सारको सम्मान मेळचो ह्या हावेसान आमची पावलां चलता. आनी मायाचे 30 तारखेर गोंया एक व्हड महासभा घडची आसा. तुमकां सगल्यांक ह्या महासभेक आपोवणें आसा. लुईबाब हाडटलो तुमकां तुमच्या वांगडा. सोंपोवचे आदीं अशें आमकां गोंयान सांगिल्लें, एक गोंयची गोंयचो कुटूंब दिल्लीक गेल्लो हॉलिडेयांक. 4-5 हॉटेलांनी गेलीं, 4-5 हॉटेलांनी गेलीं. तांकां थंय प्रवेश मेळूंक ना, म्हणजे रूम खाली, रूम खाली नासले. तेन्ना तेजे चलयेन 5व्या हॉटेलान म्हटलें, बाबा ह्या हॉटेलांनी आमकां रावपाक जागो ना. आतां तातूंत हॉटेलान जो रिसेप्शनाचेर आसलो तो एक गोंयकार, आनी ताणें म्हटलें तुमी गोंयकार? तेणें म्हणलें वय. तो म्हणालो राव. आनी कितें अरेंजमेंट करून त्या कुटुंबाक ताणें रूम दिलो. तांकां त्रासांतली सुटका मेळ्ळी ती फक्त कोंकणी भाशेक लागून. अशीच कोंकणी भाशेचो बावटो आमी सदांच वयर दवरया. कोंकणी भाशेचें जैत तें आमचें दर एकल्याचें जैत म्हूण समजुया. आनी सांगातान एकाच ताळ्यान हांव कोंकणी मनीस म्हणून अभिमानान जगुया. देव बरें करूं. कोंकणी भाशे वयल्या अभिमाना विशांत आमकां आपलो संदेश दिल्ल्या श्री मायकल ग्रेशियस तुमकां देव बरें करूं म्हणटा. तांणी एक विशय उल्लेख केलो, फॉर्च्यून येता तें आमी मिस केला, मिसफॉर्च्यून जाता म्हणून. आमचे कडेन फॉर्च्यून आसा, आमकां मिस्सी जाय, फॉर्च्युनी जाय, दोनी सांगाता काणयेन आमी मुखार येता म्हणटा लुई बाब. देखून वय देव बरें करूं. मोगाचे न्हू आमचे मुखेल सैरे आमकां हांगा तावन आतां वेदी सोडून वेते आसात. ಧನ್ಯವಾದ ಸಮರ್ಪಣೆ आमचो ರಾಯ್ ಬಾಬು, ನಮ್ಮ ರಾಯ್ ಸರ್ ಅವರು ಧನ್ಯವಾದ ಸಮರ್ಪಣೆ ಮಾಡ್ತಾರೆ. कोंकणी मांयच्या मुकुटार वज्रांचो कुरो सोबोवनसो, तिच्या पलवार नकतिऱ्यांचो माल सोबोवनसो वावर मांड सोबान फाटल्या 40 वर्सां करीत आयला. आज अनेक व्हड सपान अनेक बृहद येवजण बुन्याद पडल्या. नोव्हेंबर 15 तारखेर सांजेच्या 6 वरार 12 6 जावन 12 मिनटांनी आनी एक धाकलो घडतलो, कोंकणी बावटो उंच उबारतलो. ह्या भरवश्यान हें कार्य सोबोवन आयिल्ल्या सर्वांचो आभार मानता. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮ ಉದ್ಘಾಟಿಸಿ ಹುರುಪು ತುಂಬುವ ನುಡಿಗಳನ್ನಾಡಿ ಈ ಕಾರ್ಯಕ್ರಮ ಚೆಂದಗನಿಸಿ ಕೊಟ್ಟ ಶ್ರೀಮಾನ್ ಶ್ರೀ ದಿನೇಶ್ ಗುಂಡೂರಾವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಹಾಗೆಯೇ ಮಾನ್ಯ ಆರೋಗ್ಯ ಹಾಗೂ ಕುಟುಂಬ ಮತ್ತು ಕಲ್ಯಾಣ ಇಲಾಖೆ ಸಚಿವರು ಕೂಡ ಹೌದು. ತಾವು ನಮ್ಮನ್ನು ನಮಗೆ ಈ ಕಾರ್ಯಕ್ರಮದಲ್ಲಿ ಸಾಥ್ ಕೊಟ್ಟು ಭಾಳ ಸಂತೋಷ ಮಾಡಿದ್ದೀರಿ. ತಮಗೂ ಈ ಎಲ್ ಇಲ್ಲಿ ನೆರೆದ ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. आयच्या कार्याचे मानाचे सैरे मंगळूर दक्षिण शासक श्री डी वेजवास कामत, विधान परिषद संदो श्री ऐवन डिसोजा आनी गोंयचो प्रतिनिधी श्री युवा मुखेली मायकल ग्रेशियस आनी तशेंच आदलो विधानसभा सो सदस्य आनी एक मेस्कॉम असो अध्यक्ष जावन आसच्या श्री हरीश कुमार, तुमी भाग घेवन कार्याची सोबाय दोडती केल्या. तुमकां सर्वांक मानसोबान आभारी जावन आसा. वेदीर आसच्या मानसोबान अध्यक्ष लुई पिंटो, मानसोबान संघटक आनी कोंकणी अकॅडमी अध्यक्ष स्टॅन एल्वरीस, पयल्या विश्व कोंकणी संगीत महामेळ असो संगीत निर्देशक जोएल पिरेरा, मानसोबान कार्यदर्शी रॉनी क्रिस्ता, तुमचो सर्वांचो आभार मानता. मानसोबान समिती सांदे मुखेली दानी पोशक माध्यम मित्र आसात, तुमकांय देव बरें करूं म्हणटा. आमच्या सांगता आशिल्ले आमचे आदले आमच्या महानगरपालिकेचे सदस्य जावन आसले प्रवीण आळवा, विनय ए सी विनयराज, संतोष शेट्टी तशेंच नवीन डिसोजा, तुमकांय ह्या कार्यांत हजर जावन आमकां उत्साहीत केल्ल्याक तुमकांय देव बरें करूं म्हणटा. किशोर कुट्टारी म्हजो बारी आप्त मित्र, तो किशोर कोट्टारी आमच्या ವಾರ್ಡಾಸೋ ಕಾರ್ಪೊರೇಟರ್. ಕಿಶೋರ್ ಕೊಟ್ಟಾರಿ, ನಿಮಗೂ ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. कार्यावेळी गितां गायिल्ल्या गायिल्ल्या सुमेळ पंगडाचो आनी कार्य चलयल्ल्या आयरीन रेबेल्लो हिचोय आभार मानता. तुमी आमच्या अभिमानींनी भोव सोबीत रितीन हें कार्य सोबीत केलां. आमकां तुमच्या येण्यान दादोस जाला. विविध गांवांत आयिल्ले पंगडाचे मुखेली आनी संदे आसात, संगीत प्रेमी आसात. महामेळ यशस्वी जायजे, गिन्नेस दाखलो घडीजे म्हूण स्वप्नेवचे स्वप्नेली आसात. तुमकां सर्वांक हें कार्य जैतवंत केल्ल्याक देव बरें करूं म्हणटा. देव बरें करूं सुमेस्तांक. दर्या बुडून गेलो, संद्रेम कुपात्र रिगलो. सूर्योदया बुडून गेलो, संद्रेम कुपात्रे रिगलो. आमोरे सुवेळू कोमेसार जालो, मोगा खंय रे तूं पावलो. आमोरे सुवेळू कोमेसार जालो, मोगा खंय रे तूं पावलो. आदिर्स आदिर्स मुजो तुका, इतल्यान संवसार म्हाका नाका. आदिर्स आदिर्स मुजो तुका, इतल्यान संवसार म्हाका नाका. दोळे मुझे तांतले पयसून म्हजे माय ल्हारां मेजिता दर्याचे देगेर पयसून म्हजे माय ल्हारां मेजिता.